സ്ത്രീയെ എല്ലാ സ്ഥാനമാനം നൽകിക്കൊണ്ടാണ് കണ്ടത്. ആ സ്ത്രീ സമൂഹത്തെ ഒരിക്കലും തലാക്ക് ചൊല്ലിക്കൊണ്ട് അവളെ ഭീതിപാലാക്കാൻ ഒരിക്കലും ഇസ്ലാം പഠിപ്പിച്ചിട്ടില്ല. തലാഖിൻ്റെ വിധി വിധാനങ്ങളും നിയമങ്ങളൊക്കെ പഠിച്ചാൽ എന്തിനു വേണ്ടി അവസാനം ഒരു രക്ഷയുമില്ലാ സമയത്ത് മാത്രമാണ് അവൾക്ക് തലാഖിനെ വെച്ചിട്ടുള്ളത്. അവളെ തലാഖ് ചൊല്ലിക്കൊണ്ട് അവൾക്കും ഒരു പുതിയ നല്ല ജീവിതം നയിക്കാനും അവളെ കെട്ടിയവനിക്കും ഒരു പുതിയ നല്ല ജീവിതം നയിക്കാനുള്ള ഒരവസരം വെച്ചത് മാത്രമാണ്. അതിൻ്റെ വിശദമായ വിവരമെല്ലാം ഇൻഷാ അല്ലാഹ് ക്ലാസ്സുകളിൽ നിന്ന് കേൾക്കാം. അല്ലാഹു സുബ്ഹാനഹു വതആല നമുക്കും നമ്മുടെ ബന്ധപ്പെട്ടവർ സമുദായം എല്ലാ സ്ഥാനമാണ് കൊണ്ടാണ് കണ്ടത്. സത്യം മനസ്സിലാക്കാതെ ആരെല്ലാം മുസ്ലിം സമുദായത്തെ എതിർക്കാനോ അല്ലെങ്കിൽ ആക്ഷേപിക്കുവാനോ ഒരുങ്ങുന്നുണ്ട് അവർക്കെല്ലാം സത്യം അല്ലാഹു തആല മനസ്സിലാക്കി കൊടുക്കുമാറാകട്ടെ. പക്ഷേ ഇത് നമുക്ക് പഠിക്കാൻ വേണ്ടിയുള്ള വേദിക്കയാണെങ്കിലും ഇത് പരസ്യമാക്കേണ്ട ബാധ്യത ഉണ്ട്. അതുകൊണ്ട് പരസ്യവേദികളിൽ തലാഖിൻ്റെ വിധി വിസ്താരമായി വിവരമായി നമുക്ക് മറ്റുള്ള വേണ്ടി അവസാന ആവശ്യകത ഉള്ളത് ഒരു രക്ഷയുമില്ല സമയത്ത് ചർച്ച ചെയ്തുകൊണ്ട് അതിലും കൂടി ഒരു സന്ദർഭം ഒരുക്കൽ വളരെ ആവശ്യമാണ്. അല്ലാഹു സുബ്ഹാനഹു വതആല നമുക്കെല്ലാം നല്ലത് ചെയ്യാൻ അല്ലാഹു തൗഫീഖ് നൽകട്ടെ. പക്ഷേ ഇന്നിത് ആദ്യമേ ജില്ലാ സമിതി തീരുമാനിച്ച ഒരു കാര്യമാണ്. അതുകൊണ്ട് അടിസ്ഥാനത്തിൽ ഈ കാര്യം നടക്കുന്നുണ്ടെങ്കിലും ഇതൊരു ചെറിയ മട്ടത്തിലെ ഉദ്ദേശിച്ചത് ആൾ കുറഞ്ഞതുകൊണ്ടൊന്നും പ്രശ്നക്കാരില്ല. ഇത് ചെറിയ മട്ടത്തിലെ ഉദ്ദേശിച്ചത് ഇത് മതിയാവാത്ത കൊണ്ടൊന്നും കൂടി വിപുലമായ നിലയ്ക്ക് നടത്തണമെന്ന് കരുതുകൊണ്ട് അതിൻ്റെ ബാക്കി ഭാഗമായിട്ട് ഇൻഷാ അല്ലാ ബേക്കൽ ഉസ്താദിൻ്റെ നേതൃത്വത്തിൽ ഞങ്ങളെല്ലാവരും ഇവിടെ ഉണ്ടാകും. അല്ലാഹു തആല തൗഫീഖ് നൽകട്ടെ. അങ്ങനെ എന്ത് തിരക്കുണ്ടെങ്കിൽ ആരും ഒഴിവാവാതെ ആ ക്ലാസ്സിൽ ഒരുമിച്ച് വിടണം. ഇതിൻ്റെ ബാക്കി ഭാഗമായിട്ട് നമുക്ക് വ്യാഴ്ചന്ന് ടൗൺ ഹാളിൽ നടക്കുന്ന പരിപാടി നമുക്കെല്ലാം സംബന്ധിക്കണം. അല്ലാഹു തആല ഇത് കുറച്ച് ഉള്ളിലാകുമ്പോൾ അത് കുറച്ച് കുറച്ചുകൂടി പുറത്തായി എല്ലാവർക്കും കേൾക്കാം. അതിനേക്കാളും ഒന്നുകൂടി പബ്ലിക് വേദിക്കയിലെ നമ്മുടെ ഈ കാര്യങ്ങളെല്ലാം എല്ലാവരും ശ്രവിക്കുന്ന രീതിയിൽ ഒന്നു എല്ലാവർക്കും അറിയിക്കേണ്ടത് ഹിദായത്ത് അല്ലാഹു നൽകുന്നവനാണ്. എന്നാലും സത്യം മനസ്സിലാക്കി കൊടുക്കേണ്ട ബാധ്യത നമുക്കെല്ലാം ഉള്ളത് കൊണ്ട് അല്ലാഹു സുബ്ഹാനഹു തരതെല്ലാം നല്ലതുപോലെ നിർവഹിക്കാനുള്ള തൗഫീഖ് നൽകട്ടെ. പിന്നെ നടക്കാൻ പോകുന്ന വരുന്ന മാസത്തിൽ നടക്കാൻ പോകുന്ന 9-ഉം 10-ഉം അല്ലേ ജമീയത്തുൽ ഉലമയുടെ മഹാ ഒരുമിച്ച് കൂടൽ, അതിനും എല്ലാവരുടെയും അത് അറിഞ്ഞോ അറിഞ്ഞിട്ടില്ലോ എന്നൊന്നും കണക്കാക്കാതെ എല്ലാവരും ഞങ്ങൾ ഒരേ ഒരു കൂട്ടമാണ്, ഒരേ ഒരു കുടുംബമാണെന്ന നിലയ്ക്ക് എല്ലാവരും ചിന്തിച്ചു കൊണ്ടും ആർക്കും ആരോടും ഈ വാട്സപ്പ് എന്നുള്ളത് വെറുതെ ഇല്ലാത്തതെല്ലാം ഉണ്ടാക്കി അത് ആ വിരോധം ഈ ഒരു വിരോധം ആർക്കും ഇല്ല, വെറുതെ പറഞ്ഞിട്ട് ഉണ്ടാക്കലാണ്. സൗകര്യം സമയമില്ല എന്ന് മാത്രമേ ഉള്ളൂ, അത്രേ ഉള്ളൂ. ചില ആൾക്ക് സൗകര്യം ഇല്ലാത്തത് കൊണ്ട് ചില സന്ദർഭത്തിലെല്ലാം ഒരുമിച്ച് കൂടാൻ സാധിക്കുന്നില്ല എന്നല്ലാതെ വെറുതെ വാട്സാപ്പിൽ അതും ഇതെല്ലാം പറഞ്ഞ് പരത്തിട്ട് എന്തെങ്കിലും ഉണ്ടാക്കലാണ്. ഫിത്തിനെ കഴിയുന്നത്രയും അടക്കാൻ വേണ്ടി നോക്കലല്ല, ഫിത്തിന അതിനെ മുന്തി തീ കൊടുത്ത് കത്തിക്കാൻ വേണ്ടി നോക്കാതെ അതിനെ കെടുത്താൻ വേണ്ടി നോക്കിയാൽ അള്ളാഹുവിൻ്റെ ഭാഗത്ത് റഹ്മത്തും പറക്കും നമുക്കുണ്ടാവും. ആ വിഭാഗത്തിൽ ഖൈറായവരുടെ വിഭാഗത്തിൽ അള്ളാഹു നമ്മളെല്ലാം ഉൾപ്പെടുത്തി തരട്ടെ. ആമീൻ. നമുക്കും നമ്മുടെ ആലിമീങ്ങൾക്കും നമ്മുടെ സുന്നത്ത് ജമാഅത്തെ പ്രവർത്തകന്മാർക്കും എല്ലാവർക്കും നമ്മുടെ കുടുംബത്തിനും അള്ളാഹു ആഫിയത്തുൽ ദീർഘായുസ് നൽകി അനുഗ്രഹിക്കട്ടെ. ഹിദായത്തും സിഹത്തും അള്ളാഹു പ്രദാനം ചെയ്യട്ടെ. ആമീൻ. ബിറഹ്മത്തി യാ റഹ്മർ റഹീമീൻ. വസ്സലാമു അലൈക്കും വറഹ്മത്തുള്ളാഹി വബറകാത്തുഹു. മഹത്തായ ദിക്സൂചി ഭാഷണത്തിന് വേണ്ടി കർണാടക ജമിയത്തുൽ ഉലമയുടെ കാലദേശപ്പെട്ട ഒരാളായ എസ് പി അംജു സഖാഫി ഹോഗല് ആദരപൂർവ്വം ക്ഷണിക്കുന്നു. അസ്സലാമു അലൈക്കും വറഹ്മത്തുള്ളാഹി വബറകാത്തുഹു. بسم الله الرحمن الرحيم الحمد لله رب العالمين اللهم صل على سيدنا محمد وعلى سيدنا ആദരണീയരായ പണ്ഡിതന്മാരെ, ഇവിടെ ഒരുമിച്ച് കൂടിയ സുഹൃത്തുക്കളെ, പ്രിയപ്പെട്ട സഹോദരന്മാരെ, എന്തിനാണ് നാം ഇവിടെ
ഈ സംഗമത്തിൽ ഒരുമിച്ച് കൂടിയത് എന്ന് കഴിഞ്ഞ സ്വാഗത പ്രസംഗത്തിൽ നിന്നും മറ്റുമെല്ലാം നിങ്ങൾ കേട്ട് കഴിഞ്ഞു. മൂന്ന് തലാഖ് സംബന്ധമായി നാടെങ്ങും ചർച്ചകൾ നടന്നുകൊണ്ടിരിക്കുകയാണ്. മുത്തലാഖ് നിരോധിച്ചതായി ബഹുമാനപ്പെട്ട ഇന്ത്യൻ സുപ്രീം കോടതി അത് നിരോധിച്ചതായി 6 മാസത്തേക്ക് പത്രത്തിലൊക്കെയും വാർത്തകൾ വന്നത് മുതൽ സാധാരണക്കാരാകുന്ന ജനങ്ങൾ ആശയക്കുഴപ്പത്തിലാവുകയും അതിനെക്കുറിച്ച് ഓരോരുത്തരും അവരവർക്ക് തോന്നിയതുപോലെ വ്യാഖ്യാനിക്കുകയും മനസ്സിലാക്കുകയും ചെയ്തുകൊണ്ടിരിക്കുകയാണ്. ഇങ്ങനെയുള്ള സാഹചര്യത്തിൽ തെറ്റിദ്ധാരണ ഇസ്ലാമിൻ്റെ തൊലാക്ക് പദ്ധതിയെക്കുറിച്ചിട്ടുള്ള തെറ്റിദ്ധാരണ അത് നീക്കുക എന്നത് നമ്മുടെ പണ്ഡിതന്മാരുടെ ബാധ്യതയാണ്. എത്രത്തോളം തെറ്റിദ്ധാരണ വന്നിട്ടുണ്ടെന്ന് വെച്ചാൽ 6 മാസത്തേക്ക് മുത്തലാഖ് സുപ്രീം കോടതി നിരോധിച്ചു എന്ന് വന്നതോടെ 2 കൂട്ടരാണ് സന്തോഷിച്ചത്. ഒന്ന്, ഒരു വിവരവുമില്ലാത്ത ഇസ്ലാമിൻ്റെ ABCD അറിയാത്ത ഒരുപാട് പെണ്ണുങ്ങൾ മധുരം പരസ്പരം മധുരപലഹാരങ്ങൾ അങ്ങോട്ടും ഇങ്ങോട്ടും കൈമാറി അവർ ആഹ്ലാദിക്കുകയും സന്തോഷിക്കുകയും ചെയ്തു. മറ്റൊരു കൂട്ടക്കാര് നമ്മുടെ മുസ്ലിമീങ്ങളിൽപ്പെട്ട ചെറുപ്പക്കാരും യുവാക്കളുമാണ്. സ്ത്രീകള് വിവരമില്ലാത്ത സ്ത്രീകള് അതുകൊണ്ട് സന്തോഷിച്ചത് ഇനി ഞങ്ങളെ ഭർത്താക്കന്മാർ നിന്നിട്ട് 3 തലാഖ് ചെല്ലുന്ന ചാൻസ് അവർക്കില്ലാതായി, ഞങ്ങൾ സുരക്ഷിതരായി എന്ന് വിചാരിച്ചിട്ടാണ് സന്തോഷിച്ചത്. മുസ്ലിം ചെറുപ്പക്കാർ യുവാക്കള് സന്തോഷിച്ചത് ഇനി 3 തലാഖ് ചെല്ലുന്ന ഇനി ഒരു തലച്ചൂടില്ല, ഒരു പ്രശ്നവും ഇല്ല എന്ന് വിചാരിച്ചിട്ടാണ്. കാരണം സുപ്രീം കോടതി നിരോധിച്ചല്ലോ, ഇനി തൊലാക്ക് ഇനി തലച്ചൂടില്ലല്ലോ. നിരോധിച്ചാ പിന്നെ തലാക്ക് മുറിയാനും ഇല്ലല്ലോ. കോർട്ട് നിരോധിച്ച് തലാക്കനൊന്നും പോവാനൊന്നും ഇല്ല. അതുകൊണ്ട് തലാക്ക് ചെല്ലുന്ന തലച്ചൂടില്ല യുവാക്കൾക്ക്. അങ്ങനെ ചില ചർച്ചകള് ചെറുപ്പക്കാരെ യുവാക്കൾ അങ്ങനെ ചർച്ച ചെയ്തുകൊണ്ടിരിക്കുന്നു. അത് പ്രശ്നമൊന്നുമില്ല, തലാക്ക് ചെല്ല, കോർട്ട് നിരോധിച്ചല്ലോ എന്ന് പറഞ്ഞ. അപ്പൊ ഈ അവസ്ഥയില് സുപ്രീം കോടതി 6 മാസത്തേക്ക് നിരോധിച്ചു എന്ന് വെച്ചുകൊണ്ട് തൊലാക്ക് ചെല്ലിയാൽ പ്രശ്നമൊന്നുമില്ല എന്ന് വെച്ച് അങ്ങനെ ചിന്തിക്കുന്ന ഒരവസ്ഥ ഉണ്ടാകുമ്പോൾ ശരിയായി ജനങ്ങൾക്ക് സത്യാവസ്ഥ മനസ്സിലാക്കി കൊടുക്കേണ്ട ബാധ്യത പണ്ഡിത സംഘടനയ്ക്കുണ്ട്. അതുകൊണ്ട് തന്നെ കർണാടക ജമിയത്തു ഉലമായ അഹ്ലുസുന്നത്തി വൽ ജമാഅ അതിന്റെ കേന്ദ്ര കമ്മിറ്റി ഇൻഷാ അല്ലാ വരാനിരിക്കുന്ന 14-ാം തീയതി നമ്മുടെ ഹമ്പൻ മറ്റെവിടെ ടൗൺ ഹാളിൽ വെച്ച് തന്നെ വലിയ വലിയ സംഗമം ബഹുമാനപ്പെട്ട ജമിയത്തുലമയുടെ പ്രഗത്ഭനായ പ്രസിഡന്റ് ബഹുമാനപ്പെട്ട ബേക്കൽ ഉസ്താദ് സമഗ്രമായ നിലക്ക് പഠനാർഹമായ ക്ലാസ് ഇവിടെ അവതരിപ്പിക്കാനിരിക്കുന്നു. നിങ്ങളെല്ലാവരും നമ്മളൊക്കെയും പോയി അത് വിജയിപ്പിക്കുകയും അത് പിന്നെ എല്ലാവരും സംബന്ധിക്കുകയും ചെയ്യണമെന്ന് ആദ്യമായി ഉറപ്പെടുത്തും. എന്നാൽ പിന്നെ ഇവിടെ ഇങ്ങനെയുള്ള ഒരു സംഭവം, ഈ ഒരു സമ്മേളനം എന്തിനാ? അത് ബഹുമാനപ്പെട്ട ഉസ്താദ് പഠനാർഹമായ ശറഇന്റെ എല്ലാ കാര്യങ്ങളും വിശദമായിട്ട് നമ്മൾക്ക് പഠിപ്പിച്ചു തരും.
പക്ഷേ സാധാരണക്കാരാകുന്ന പൊതുജനങ്ങൾക്ക് അത് മനസ്സിലാക്കണമെങ്കിൽ ഈ അതുകൊന്നുകൂടി കന്നഡ ഭാഷയിൽ കൂടി ഒന്ന് ക്ലാസ് അവതരിപ്പിക്കണം. അങ്ങനെ എല്ലാവർക്കും കൂടി, സാധാരണക്കാർക്ക് കന്നഡ ഭാഷയിൽ കൂടി പറഞ്ഞാൽ മനസ്സിലാകുന്ന ചില കാര്യങ്ങൾ അതുകൂടി മനസ്സിലാക്കണമെന്ന് വെച്ചുകൊണ്ട് ജില്ലാ ജമിയത്തുൽ ഉലമ ഇങ്ങനെ പരിപാടി ഇവിടെ സംഘടിപ്പിച്ചിട്ടുണ്ട്. അതുകൊണ്ട് ഈ ലൈവിലൂടെ കാണുന്ന എല്ലാ ചെറുപ്പക്കാർ, സാധാരണക്കാരാകുന്ന ആളുകൾ എല്ലാവരും ഇത് കേട്ട് കാര്യങ്ങൾ മനസ്സിലാക്കി സത്യാവസ്ഥ നിങ്ങളൊക്കെ അറിയണം, മനസ്സിലാക്കിയിരിക്കണം എന്ന് ഞാൻ നിങ്ങളോട് ഓർമ്മപ്പെടുത്തുന്നു. പിന്നെ നേരത്തെ പറഞ്ഞ സുപ്രീംകോടതി അത് നിരോധിച്ചു എന്നതിന്റെ പേരിൽ തലാഖ് ഇവിടെ സംഭവിക്കൂല എന്നും പ്രശ്നമില്ല മുറിയില്ല എന്ന് വിളിക്കുന്ന തെറ്റിദ്ധാരണ അപകടകരമാണ്. കാരണം കോടതി നിരോധിച്ചാലും എന്തായാലും തലാഖ് സംഭവിക്കുക തന്നെ ചെയ്യല്ലോ, തലാഖ് സംഭവിക്കാതിരിക്കൂലല്ലോ. അതാണ് ഞങ്ങൾ മനസ്സിലാക്കേണ്ടത്. അപ്പൊ അതുകൊണ്ട് അങ്ങനെയുള്ള രൂപത്തിൽ ചിന്തിച്ചത് വലിയ അപകടകരമായിരിക്കുന്നു. അള്ളാഹുവിന്റെ പരിശുദ്ധമാകപ്പെട്ട ദീൻ, ബഹുമാനപ്പെട്ട ആദൻ നബി അലൈഹിസ്സലാമിനെ സൃഷ്ടിച്ചത് മുതൽക്ക് ഖിയാമത്ത് വരെ വരുന്ന സർവജനങ്ങൾക്ക് വേണ്ടുന്ന ഭക്ഷണം, ഏത് കാലത്ത് എന്തൊക്കെ വേണമെന്ന് പറഞ്ഞത് പടച്ച തമ്പുരാന് പണ്ട് തന്നെ തീരുമാനിച്ചു വെച്ചതാ. അതിന് ആര് ആരെ എപ്പോൾ വിവാഹം കഴിക്കും, ആര് എപ്പോൾ ആരെ തലാക്ക് ചൊല്ലും, അത് എത്ര എന്നെല്ലാം സമഗ്രമായി പരിശുദ്ധമാകപ്പെട്ട ഇസ്ലാമിലൂടെ അല്ലാഹു സുബ്ഹാനഹു വതആല ലോകത്തിന്റെ ജനങ്ങൾക്ക് അത് പഠിപ്പിച്ചു തന്നിട്ടുണ്ട്. അതുകൊണ്ട് ഇനി ആര് എങ്ങനെ നിരോധിച്ചാലും ആ നിരോധിക്കാനുള്ള അവകാശം അധികാരമോ ആർക്കും തീരില്ല. അത് മാറ്റാനോ അത് തിരുത്താനോ നിരോധിക്കാനുള്ളോ ഇസ്ലാമിലുള്ള അവകാശം അത് അല്ലാഹു സുബ്ഹാനഹു വതആലക്ക് മാത്രമാണ്. മഹാനായ നബി സല്ലല്ലാഹു അലൈഹി വസല്ലമ തങ്ങൾക്ക് പോലും പരിശുദ്ധ ദീനിന്റെ നിയമങ്ങളിൽ എന്തെങ്കിലും മാറ്റങ്ങൾ വരുത്താനോ ഏതെങ്കിലും നിരോധിക്കാനോ മറ്റോ അത് ഏറ്റാനോ കുറക്കാനോ ഉള്ള അവകാശം അഷ്റഫുൽ ഖൽഖ് സല്ലല്ലാഹു അലൈഹി വസല്ലമ തങ്ങൾക്ക് പോലും അല്ലാഹു കൊടുത്തിട്ടില്ല. അല്യൗമ അക്മൽതു ലക്കും ദീനക്കും വഅതമംതു അലൈക്കും നിഅമതി വറളീതു ലക്കും ഇസ്ലാമ ദീന. വിശുദ്ധ ഖുർആനിൽ അല്ലാഹു പണ്ടേ അത് പ്രഖ്യാപിച്ചു, പരിശുദ്ധ ദീൻ നിങ്ങൾക്ക് പരിപൂർണമാക്കിയിട്ട് തന്നിട്ടുണ്ട്. അതിൽ ഏറ്റാലോ കുറക്കലോ അതിലില്ല, നിരോധിക്കാനോ മറ്റോ യാതൊന്നും അതിലില്ല, ആർക്കും അതിന് അവകാശവും ഇല്ല. പരിശുദ്ധ ദീനിലൂടെ എന്റെ അനുഗ്രഹം നിങ്ങൾക്ക് പൂർത്തിയാക്കി തന്നിട്ടുണ്ട്. പരിശുദ്ധ ഇസ്ലാമിനെ നിങ്ങൾക്ക് ദീനായിട്ട് ഞാൻ പൊരുത്തപ്പെട്ടു തന്നു എന്ന് ലോകത്തിന്റെ സൃഷ്ടാവായ, മനുഷ്യരുടെ സൃഷ്ടാവായ, സർവജീവജാലങ്ങളുടെ സൃഷ്ടാവായ സർവശക്തനായ തമ്പുരാൻ ലോകത്തോട് വിളിച്ചു പറഞ്ഞു, 1400 വർഷങ്ങൾക്ക് മുമ്പ് ഞാനാണ് പരിശുദ്ധ ദീനിന്റെ ആള്, ഞാനാണ് ആ നിയമത്ത് നിങ്ങൾക്ക് പരിപൂർണമായിട്ട് മാനവകുലത്തിന് ഇവിടെ നൽകിയിട്ടുള്ളത്. അതിൽ ഏറ്റക്കുറവെനിക്കോ നിരോധിക്കലിക്കോ മനുഷ്യനിക്ക് അവകാശം, മുസ്ലിം മറ്റുള്ളവർക്ക് അവകാശമില്ല എന്ന് അല്ലാഹു പ്രഖ്യാപിച്ചു കഴിഞ്ഞിട്ടുണ്ട്. ഞാൻ നീട്ടുകയല്ല. അതുകൊണ്ട് കോർട്ട് നിരോധിച്ചാൽ ഒരു പക്ഷെ അതിനുള്ള ശിക്ഷ ഞങ്ങൾ അനുഭവിക്കേണ്ടി വരും. ആര് ഗവൺമെന്റ് നിരോധിച്ചാലും ഒരു പക്ഷെ ശിക്ഷ അനുഭവിക്കേണ്ടി വരും. 3 തലാഖ് ചൊല്ലിയവനെ പിടിച്ച് ജയിലിലടക്കുമെന്ന് ഒരു പക്ഷേ കാനൂനിവിടെ ഉണ്ടാക്കി കഴിഞ്ഞാൽ ജയിലിൽ കിടക്കേണ്ടി വരും. പക്ഷേ ആ നിയമങ്ങൾക്ക് മാറ്റാനോ മരിക്കാനുള്ള അധികാരം അല്ലാഹുവിനിക്ക് മാത്രമാകും. ഈ വസ്തുത മുസ്ലിം സമൂഹം മനസ്സിലാക്കിയിരിക്കണം എന്ന് മാത്രം ഓർമ്മപ്പെടുത്തിക്കൊണ്ട് ഇൻഷാ അല്ലാഹ് അതുമായി ബന്ധപ്പെട്ട എല്ലാ വിഷയങ്ങളും സഖാഫി അവർകൾ നിങ്ങൾക്കിവിടെ ക്ലാസ് എടുത്തു തരുന്നുണ്ട്. അതോടൊപ്പം തന്നെ 14-ാം തീയതി ബഹുമാനപ്പെട്ട ബേക്കൽ ഉസ്താദിന്റെ വമ്പിച്ച ആ പരിപാടിക്ക് നിങ്ങളെല്ലാവരും പോയി വന്ന് സഹകരിക്കണമെന്ന് ഓർമ്മപ്പെടുത്തിക്കൊണ്ട് എന്റെ വാക്കുകൾക്ക് വിരാമം കുറിക്കുന്നു. അസ്സലാമു അലൈക്കും വറഹ്മത്തുള്ളാഹി വബറകാത്തുഹു.
സമയത്തിൻ്റെ ധൈര്യം കൊണ്ട് ഒരുപാട് ഉസ്താദന്മാർ ആശംസ പറയാൻ ഉദ്ദേശിക്കുന്നു. എന്നാലും സമയം വളരെ വൈകിയത് കൊണ്ട് മഹത്തായ പരിപാടിയിൽ വിഷയം അവതരിപ്പിക്കാൻ തോക്കത്തെ കാഫിയെ ആദരപൂർവ്വം ക്ഷണിക്കുന്നു. ಈಗ ಇಲ್ಲಿ ಬಿಡುಗಡೆಯಾಗುತ್ತದೆ, ಅದರ ನಂತರ ವಿಷಯ ಮಂಡನೆ ಇನ್ಶಾಅಲ್ಲಾ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮವನ್ನು ದಕ್ಷಿಣ ಕನ್ನಡ ಜಿಲ್ಲಾ ಜಮೀಯತ್ತುಲ್ ಉಲಮಾ ಇದರ ಉಪಾಧ್ಯಕ್ಷರಾದ ಬಹುಮಾನ್ಯರಾದ ಹೊಲೆಮಂಡು ಉಸ್ತಾದ್ರವರು ನಿರ್ವಹಿಸಲಿಕ್ಕಿದ್ದಾರೆ. الله اكبر الله اكبر لا اله الا الله والله اكبر الله اكبر لله الحمد. السلام عليكم ورحمه الله وبركاته. بسم الله الرحمن الرحيم. الحمد لله رب العالمين والصلاة والسلام على سيدنا محمد خاتم النبيين وعلى آله وأصحابه أجمعين. أما بعد، الصلاة والسلام عليك يا رسول الله، الصلاة والسلام عليك يا حبيب الله، الصلاة والسلام عليك يا شفيع الله، خذ بأيدينا قلت حيلتنا أدركنا يا رسول الله صلى الله عليه وسلم. أما بعد، فأعوذ بالله من الشيطان الرجيم. بسم الله الرحمن الرحيم. فَمَن يُرِدِ اللَّهُ أَن يَهْدِيَهُ يَشْرَحْ صَدْرَهُ لِلْإِسْلَامِ وَمَن يُرِدْ أَن يُضِلَّهُ يَجْعَلْ صَدْرَهُ ضَيِّقًا حَرَجًا كَأَنَّمَا يَصَّعَّدُ فِي السَّمَاءِ. صدق الله العلي العظيم. قال نبينا وسيدنا محمد صلى الله عليه وسلم: أبغض الحلال إلى الله الطلاق، أو كما قال رسول الله صلى الله عليه وسلم. أعوذ بالله من الشيطان الرجيم. نما ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತ ದಕ್ಷಿಣ ಕನ್ನಡ ಜಿಲ್ಲಾ ಜಮ್ಮಿಯತ್ತುಲ್ ಉಲಮಾದ ಅಧ್ಯಕ್ಷರಾದ ಗೌರವಾನ್ವಿತ ಮೊಹಮ್ಮದ್ ಅಲಿ ಫೈಜಿ ಉಸ್ತಾದ್ರವರೇ, ದಕ್ಷಿಣ ಕನ್ನಡ ಜಿಲ್ಲಾ ಜಮೀಯತ್ತುಲ್ ಉಲಮಾ ಇದರ ಉಪಾಧ್ಯಕ್ಷರಾದ ಗೌರವಾನ್ವಿತ ಮಹಮೂದುಲ್ ಫೈಜಿ ವಾಲೆಮುಂಡ ಉಸ್ತಾದ್, ಕರ್ನಾಟಕ ರಾಜ್ಯ ಸುನ್ನಿ ಜಮೀಯತ್ತುಲ್ ಉಲಮಾದ ಕಾರ್ಯದರ್ಶಿಗಳಲ್ಲಿ ಒಬ್ಬರಾದ ಬಹುಮಾನ್ಯರಾದ ಎಸ್ ಪಿ ಹಂಸ ಸಕಾಫಿ ಉಸ್ತಾದ್, ಕರ್ನಾಟಕ ರಾಜ್ಯ ಸಕಾಫಿ ಕೌನ್ಸಿಲ್ ಇದರ ಅಧ್ಯಕ್ಷರಾದಂಥ
പി പി അഹമ്മദ് സഖാഫി കാശിപട്ടണ ഉസ്താദ്, ദക്ഷിണ കന്നഡ ജില്ല എസ് വൈ എസ് ഇതര പ്രധാന കാര്യദർശി ബഹുമാന്യരാദ സിദ്ദീഖ് സഖാഫി മോളൂർ, സുന്നി സാഹിത്യ മണ്ഡലി ഇതര അധ്യക്ഷരാദ അബ്ദുൽ റസാഖ് അൽ കാസിഫി കാസിമി അബു ഷസ ഉസ്താദ്, ഹാഗൂ ഇല്ലി സേരിദന്ത വിദ്വാംസരെ സഭിക്കരെ, ദക്ഷിണ കന്നഡ ജില്ലാ ജമിയത്ത് ഉലമാ വതിയിന്ദ ഹമ്മിക്കൊണ്ടന്ത ತ್ರಿವಳಿ ತಲಾಖ್ ವಿವರಣಾ ಸಮಾವೇಶ ಮತ್ತು ಸ್ನೇಹ ಸಂವಾದ ಎಂಬ ಕಾರ್ಯಕ್ರಮವಾಗಿದೆ ಇದು. ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಿಕ್ಕಿರುವ ಕಾರಣ, ನಿಮ್ಗೆಲ್ರಿಗೂ ಗೊತ್ತಿರುವಂತಹ ಒಂದು ವಿಚಾರವಾಗಿದೆ. ಇತ್ತೀಚೆಗೆ ಭಾರತದ ಸುಪ್ರೀಂ ಕೋರ್ಟ್ ತ್ರಿವಳಿ ತಲಾಖಿನೆ ಕುರಿತು ಒಂದು ವಿಧಿಯನ್ನು ಅಥವಾ ಒಂದು ಆದೇಶವನ್ನು ಹೊರಡಿಸಿದ ಕಾರಣದಿಂದ ಮುಸ್ಲಿಂ ಸಮುದಾಯದಲ್ಲಿ ತ್ರಿವಳಿ ತಲಾಖಿನ ಕುರಿತು ಅತ್ಯಂತ ಚರ್ಚೆಗಳು ನಡೆಯುತ್ತಾ ಇದೆ. ವಿಶೇಷವಾಗಿ ಅಗತ್ಯಕ್ಕಿಂತ ಹೆಚ್ಚಾಗಿ ಮಾಧ್ಯಮದವರು ಈ ಒಂದು ಕಾರ್ಯವನ್ನು ವೈಭವೀಕರಿಸುತ್ತಾ ಪವಿತ್ರ ಇಸ್ಲಾಂ ಮಹಿಳೆಯರನ್ನು ಶೋಷಣೆ ಮಾಡುವಂತಹ ಒಂದು ಧರ್ಮವಾಗಿದೆ ಎಂಬ ರೀತಿಯಲ್ಲಿ ಇತರ ಧರ್ಮೀಯರೆಡೆಯಲ್ಲಿ ಪವಿತ್ರ ಇಸ್ಲಾಮಿನ ಕುರಿತು ತಪ್ಪು ಕಲ್ಪನೆಗಳು ಮೂಡುವಂಥ ರೀತಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದೆ. ಆದ್ರಿಂದಲೇ ಈ ಒಂದು ಗೊಂದಲವನ್ನು ಸಾಮಾನ್ಯ ಜನರಲ್ಲಿ ಇರುವಂತಹ ಈ ಒಂದು ಗೊಂದಲವನ್ನು ನಿವಾರಿಸುವ ಉದ್ದೇಶದಿಂದ ದಕ್ಷಿಣ ಕನ್ನಡ ಜಿಲ್ಲಾ ಜಮಿಯತ್ತುಲ್ ಉಲಮಾ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈಗಾಗಲೇ ಬಹುಮಾನ್ಯರಾದ ಎಸ್ ಪಿ ಉಸ್ತಾದ್ ರವರು ಪವಿತ್ರ ಇಸ್ಲಾಮಿನ ಕುರಿತು ಅತ್ಯಂತ ಪ್ರಮುಖವಾದ ಹಲವು ವಿಚಾರಗಳನ್ನ ಇಲ್ಲಿ ಮಂಡಿಸಿದ್ದಾರೆ. ಪವಿತ್ರ ಇಸ್ಲಾಂ ಅದೊಂದು ಪ್ರಾಕೃತಿಕ ಧರ್ಮ, ಪ್ರಕೃತಿಯೊಂದಿಗೆ ಹೊಂದಿಕೊಂಡು ಮನುಷ್ಯನ ಪ್ರಕೃತಿಯೊಂದಿಗೆ ಹೊಂದಿಕೊಂಡು ಅದರ ನಿಯಮಗಳು ಕಾನೂನುಗಳು ರೂಪೀಕೃತವಾಗಿದೆ. ಅದಕ್ಕಿರುವ ಕಾರಣ ಈ ಧರ್ಮವನ್ನ ಸಂವಿಧಾನಿಸಿದವನು, ಈ ಧರ್ಮವನ್ನ ರಚಿಸಿದವನು, ಈ ಧರ್ಮದ ಸಂವಿಧಾನದ ಸೃಷ್ಟಿಕರ್ತನು ಅದು ಅಲ್ಲಾಹು ಆಗಿದ್ದಾನೆ. ಆದ್ದರಿಂದಲೇ ಪವಿತ್ರ ಇಸ್ಲಾಮಿನ ಎಲ್ಲ ಕಾನೂನುಗಳು ಪ್ರಕೃತಿಯೊಂದಿಗೆ ಹೊಂದಿಕೊಂಡೇ ಇದೆ. ಪವಿತ್ರ ಇಸ್ಲಾಂ ಅದರ ಕಾನೂನುಗಳು, ಅದರ ಸಂವಿಧಾನ ಸೃಷ್ಟಿಕರ್ತನಾದ ಅಲ್ಲಾಹನು ಅವನ ಪ್ರವಾದಿಗಳಿಗೆ ಪ್ರವಾದಿಗಳ ಮುಖಾಂತರ ಮನುಷ್ಯರಿಗೆ ತಲುಪಿಸ್ತಾನೆ. ಅಂತ್ಯಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮುಖಾಂತರ ಈ ಧರ್ಮದ ಕಾನೂನುಗಳು, ನಿಯಮಗಳು, ಸಂವಿಧಾನಗಳು
ಇದನ್ನು ಅಲ್ಲಾಹು ನಮಗೆ ತಲುಪಿಸಿದ್ದಾನೆ. ಈಗಾಗಲೇ ಹೇಳಿದಂತೆ ಪವಿತ್ರ ಇಸ್ಲಾಮಿನ ಕಾನೂನುಗಳು ಅದು ಅಲ್ಲಾಹನು ನಿರ್ಮಿಸಿದ ಕಾನೂನುಗಳಾಗಿರುವುದರಿಂದ ಯಾವುದೇ ವ್ಯಕ್ತಿಗಳಿಗೆ ಯಾವುದೇ ಮನುಷ್ಯರಿಗೆ ಪವಿತ್ರ ಇಸ್ಲಾಮಿನ ಕಾನೂನಿನಲ್ಲಿ ಹಸ್ತಕ್ಷೇಪ ಮಾಡಲು ಪವಿತ್ರ ಇಸ್ಲಾಮಿನ ಕಾನೂನುಗಳನ್ನು ತಿದ್ದುಪಡಿ ಮಾಡಲು ಯಾರಿಗೂ ಕೂಡ ಅವಕಾಶವಿಲ್ಲ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳುತ್ತಾರೆ, ಇನ್ ಅತ್ತಬಿಉ ಇಲ್ಲಾ ಮಾ ಯುಹಾ ಇಲೈಯ ವಮಾ ಅನ ಇಲ್ಲಾ ನಜೀರುಂ ಮುಬೀನ್. ಅಲ್ಲಾಹನು ನನಗೆ ಏನನ್ನು ಸಂದೇಶವಾಗಿ ನೀಡಿದ್ದಾನೋ, ವಹಿ ಮುಖಾಂತರ ಅವನು ಏನನ್ನು ನನಗೆ ತಲುಪಿಸಿದ್ದಾನೋ ಅದನ್ನಲ್ಲದೆ ಬೇರೊಂದು ಕಾನೂನನ್ನು ಇಲ್ಲಿ ಉಂಟು ಮಾಡಲು, ಅದನ್ನು ತಿದ್ದುಪಡಿ ಮಾಡಲು ನನಗೆ ಅವಕಾಶವಿಲ್ಲ. ಅಲ್ಲಾಹನು ಏನನ್ನು ತಿಳಿಸಿದ್ದಾನೋ ಅದನ್ನು ಸಂಪೂರ್ಣವಾಗಿ ಅಂಗೀಕರಿಸಿ ಅನುಕರಿಸುವಂತಹ ಜವಾಬ್ದಾರಿ ಮಾತ್ರವಾಗಿದೆ ನನಗಿರುವುದು. ಲಾ ತಬದೀಲ ಲಿ ಕಲಿಮಾತಿಲ್ಲ, ಅಲ್ಲಾಹನ ಸಂವಿಧಾನಕ್ಕೆ ತಿದ್ದುಪಡಿ ಇಲ್ಲ. ಅಲ್ಲಾಹನ ಸಂವಿಧಾನವನ್ನು ಒಮ್ಮೆಯೂ ಕೂಡ ತಿದ್ದುಪಡಿ ಮಾಡಲು ಸಾಧ್ಯವಿಲ್ಲ. ಅದು ಪ್ರವಾದಿಗಳಿಗಾಗಲಿ, ಸಂತ ಶ್ರೇಷ್ಠರಿಗಾಗಲಿ, ಉಲಮಾಗಳಿಗಾಗಲಿ, ಧರ್ಮಗುರುಗಳಿಗಾಗಲಿ, ಯಾರಿಗೂ ಕೂಡ ಪವಿತ್ರ ಇಸ್ಲಾಮಿನ ಕಾನೂನಲ್ಲಿ ತಿದ್ದುಪಾಡು ಮಾಡುವಂತಹ ಅವಕಾಶವಿಲ್ಲ. ಇತ್ತೀಚೆಗೆ ಕೆಲವು ಮಾಧ್ಯಮದವರು ಧರ್ಮಗುರುಗಳನ್ನ ಕರೆಸಿಕೊಂಡು ಮಾಧ್ಯಮಗಳಲ್ಲಿ ನಡೆಸುವಂತಹ ಚರ್ಚೆಗಳಲ್ಲಿ ಧರ್ಮಗುರುಗಳೊಂದಿಗೆ ಕೇಳುವಂತಹ ಪ್ರಶ್ನೆ, ನೀವು ಯಾಕೆ ಹಾಗೆ ಮಾಡುತ್ತೀರಿ, ಅದೇನು ನಿಯಮ ಎಂಬಿತ್ಯಾದಿ ಇಸ್ಲಾಮಿನ ಕಾನೂನನ್ನು ತಿದ್ದುಪಡಿ ಮಾಡಲಿಕ್ಕೆ ಬೇಕಾಗಿ ತಿದ್ದುಪಡಿ ಮಾಡಬೇಕಾದಂತಹ ರೀತಿಯಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಅವರು ಭಾವಿಸಿರುವುದು ಈ ಇಸ್ಲಾಮಿನ ನಿಯಮಗಳನ್ನ ಧರ್ಮಗುರುಗಳಿಗೆ ಒಟ್ಟಾಗಿ ಸೇರಿಕೊಂಡು ತಿದ್ದುಪಡಿ ಮಾಡುವಂತ ಅಧಿಕಾರ ಜವಾಬ್ದಾರಿ ಅವರಿಗೆ ಇದೆ ಎಂದಾಗಿರಬಹುದು. ನಿಜವಾಗಿ ಅದೊಂದು ತಪ್ಪು ಕಲ್ಪನೆ. ಯಾವುದೇ ಧರ್ಮಗುರುಗಳಿಗೂ ಕೂಡ, ಅದೆಷ್ಟೇ ದೊಡ್ಡ ವಿದ್ವಾಂಸರಾದರೂ ಕೂಡ, ಪವಿತ್ರ ಇಸ್ಲಾಮಿನ ನಿಯಮಗಳನ್ನ ತಿದ್ದುಪಡಿ ಮಾಡುವಂತ ಅವಕಾಶ ಅಧಿಕಾರ ಯಾವುದೇ ಧರ್ಮಗುರುಗಳಿಗಿಲ್ಲ.
സുപ്രീം കോർട്ട് നിജവാഗി അന്തിമ തീരുമാനവണ്ണു ഇതുവരെ കോർട്ട് തന്നില്ല. ഇന്നു കൂടെ ആറു തിങ്കള സമയവിരെ, ആറു തിങ്കള വരെ സുപ്രീം കോർട്ട് കേന്ദ്ര സർക്കാരക്ക് സമയ കൊട്ടിതെ. ഇതര ബഗ്ഗെ ഒന്ന് തീരുമാനവണ്ണ തെക്കൊണ്ട് സുപ്രീം കോർട്ടിഗെ വറതി നീടലു മാത്രവാഗിയതെ. സുപ്രീം കോർട്ട് ആദേശ ഹൊരടിച്ചു. ಆದರೆ ಅದಕ್ಕಿಂತ ಸುಪ್ರೀಂ ಕೋರ್ಟ್ ಅಧ್ಯಕ್ಷರು ತಲಾಖ್ ನಿಷೇಧ ಅಂತಿಮ ತೀರ್ಮಾನ ತಲಾಖ್ ಎಂಬ ಪ್ರಕ್ರಿಯೆದಂತೆ ಪ್ರಕ್ರಿಯೆಗೆ ನಿಷೇಧ ಎಂಬ ರೀತಿಯಲ್ಲಿ ಬ್ರೇಕಿಂಗ್ ನ್ಯೂಸ್ ಆಗಿ ನೀಡುತ್ತಾ ಇರುವುದು ಅತ್ಯಂತ ಖೇದಕರ. ನಿಜವಾಗಿ ಸುಪ್ರೀಂ ಕೋರ್ಟ್ ತ್ರಿವಳಿ ತಲಾಖನ್ನಾಗಲಿ ಅಥವಾ ತಲಾಖನ್ನಾಗಲಿ ಇದೀಗ ನಿಷೇಧಿಸಿಲ್ಲ. ಮಾಧ್ಯಮದವರು ಅದನ್ನು ಅಗತ್ಯಕ್ಕಿಂತ ಹೆಚ್ಚಾಗಿ ವೈಭವೀಕರಿಸಿಕೊಂಡು ಸುಪ್ರೀಂ ಕೋರ್ಟ್ ತಲಾಖ್ ನಿಷೇಧ ಎಂಬ ರೀತಿಯಲ್ಲಿ ಸಾಮಾನ್ಯ ಜನರಲ್ಲಿ ಒಂದು ಗೊಂದಲವನ್ನ ಅನಗತ್ಯವಾಗಿ ಸೃಷ್ಟಿಸ್ತಾ ಇದ್ದಾರೆ. ಮಾಧ್ಯಮದವರ ಕಾಳಜಿಯನ್ನ ನೋಡುವಾಗ, ಇವರ ಚರ್ಚೆಗಳನ್ನು ಬ್ರೇಕಿಂಗ್ ನ್ಯೂಸ್ಗಳನ್ನು ನೋಡುವಾಗ, ಈ ಮಾಧ್ಯಮದವರಿಗೆ ಮುಸ್ಲಿಂ ಮಹಿಳೆಯರ ಬಗ್ಗೆ ಅತ್ಯಂತ ಕಾಳಜಿಯಾಗಿ ನಮಗೆ ಕಾಣ್ತಾ ಇದೆ. ಆದರೆ ಸಾಚಾರ ವರದಿ ಇನ್ನಿತರ ವರದಿಗಳಲ್ಲಿ ಬಂದಂತಹ ಆ ವರದಿಯ ಬಗ್ಗೆ ಒಂದು ಒಂದು ಚರ್ಚೆ ಮೀಡಿಯಾಗಳಲ್ಲಿ ಒಂದು ಚರ್ಚೆಯನ್ನ ಇದುವರೆಗೆ ಯಾವುದೇ ಮಾಧ್ಯಮದವರು ಕೂಡ ಮಾಡಿಲ್ಲ. ಯಾಕಂದ್ರೆ ಅವರಿಗೆ ಬೇಕಾದುದು ನಿಜವಾಗಿ ಮುಸ್ಲಿಂ ಮಹಿಳೆಯರ ಬಗ್ಗೆ ಅವರಿಗೆ ಕಾಳಜಿ ಎಲ್ಲ ಇರುವುದು. ಪವಿತ್ರ ಇಸ್ಲಾಮಿನ ಕುರಿತು ಒಂದು ತಪ್ಪು ಸಂದೇಶವನ್ನ ಇಲ್ಲಿಯ ಜನತೆಗೆ ನೀಡಬೇಕು. ಈ ಒಂದು ದುರುದ್ದೇಶವನ್ನ ಇಟ್ಕೊಂಡು ಮಾತ್ರ ಮಾಧ್ಯಮದವರು ಇವತ್ತು ಈ ತಲಾಖ್ನ ವಿಚಾರದಲ್ಲಿ ಚರ್ಚೆಗಳನ್ನ ಹಮ್ಮಿಕೊಳ್ತಾ ಇದ್ದಾರೆ. ಪವಿತ್ರ ಇಸ್ಲಾಮಿನಲ್ಲಿ ಮಹಿಳೆಯರಿಗೆ ವಿಶೇಷವಾದಂತ ಸ್ಥಾನವನ್ನ ಪವಿತ್ರ ಇಸ್ಲಾಂ ನೀಡಿದೆ. ಇನ್ನಿತರ ಧರ್ಮಗಳಲ್ಲಿ ಕೂಡ ಕಾಣಲು ಸಾಧ್ಯವಾಗದಂತ ವಿಚಾರಗಳು, ಅವಕಾಶಗಳು, ಸ್ವಾತಂತ್ರ್ಯಗಳು ಪವಿತ್ರ ಇಸ್ಲಾಂ ಇಟ್ಟುಕೊಟ್ಟಿದೆ. ಒಂದು ಹದೀಸ್ನಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳುತ್ತಾರೆ, ಮನ್ ಅಲ ಜಾರಿಯತೈನಿ ಹತ್ತಾ ತಬ್ಲುಗ ಜಾ ಯೌಮಲ್ ಕಿಯಾಮತಿ ಅನ ವಹುವ ಕಹತೈನ್. ಎರಡು ಹೆಣ್ಮಕ್ಕಳನ್ನು ಯಾರಾದರೂ ಕೂಡ ಅತ್ಯಂತ ಸುಂದರವಾಗಿ ಅವರನ್ನು ಪೋಷಿಸಿದರೆ, ಅವರಿಗೆ ಬೇಕಾದಂತ ಎಲ್ಲ ಕಾರ್ಯಗಳನ್ನ ಕೊಟ್ಟು ಎರಡು ಹೆಣ್ಮಕ್ಕಳನ್ನ ಒಬ್ಬ ತಂದೆಯಾದವನು ಬೆಳೆಸಿದರೆ, ನಾಳೆ ಪರಲೋಕದಲ್ಲಿ ಅಂತ್ಯಲೋಕದಲ್ಲಿ ನಾನು ಮತ್ತು ಅವನು ಇಬ್ಬರು ಕೂಡ ಒಟ್ಟಿಗೆ ಒಂದೇ ಸ್ಥಳದಲ್ಲಿ ಇರುತ್ತೆ, ನಾವು ಮತ್ತು ಅವನು ಒಟ್ಟಿಗೆ ಇರುತ್ತೇವೆ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ದಾಗಿ ಹದೀಸ್ನಲ್ಲಿ ಕಾಣಬಹುದು. ಈ ಒಂದು ವಿಚಾರವನ್ನ ಗಂಡು ಮಕ್ಕಳ ಕುರಿತು ಪ್ರವಾದಿಯವರು ಹೇಳಿಲ್ಲ. ಗಂಡು ಮಕ್ಕಳನ್ನ ಬೆಳೆಸಿದರೆ, ಅವರನ್ನು ಪೋಷಿಸಿದರೆ ಸ್ವರ್ಗದಲ್ಲಿ ನಾವು ಒಟ್ಟಾಗಿ ಇರುತ್ತೇವೆ ಎಂದು ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿಲ್ಲ. ಹೊರತು ಎರಡು ಹೆಣ್ಮಕ್ಕಳನ್ನ ಪೋಷಿಸಿದರೆ, ಅವರನ್ನು ಉತ್ತಮವಾಗಿ ಬೆಳೆಸಿದರೆ ನಾವು ಸ್ವರ್ಗದಲ್ಲಿ ಒಟ್ಟಾಗಿ ಇರುತ್ತೇವೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಈ ಜಗತ್ತಿಗೆ ಈ ಒಂದು ಉದಾತ್ತವಾದ ಸಂದೇಶವನ್ನ ಸಾರಿದ್ದಾರೆ. ಅಸ್ಸಾಯಿ ಅಲಲ್ ಅರ್ಮಿಲತಿ ವಲ್ ಮಿಸ್ಕೀನಿ ಕಲ್ ಮುಜಾಹಿದಿ ಫಿ ಸಬೀಲಿಲ್ಲಾ. ಪ್ರವಾದಿ ಪೈಗಂಬರ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುತ್ತಾರೆ, ವಿಧವೆಗೆ ಬೇಕಾಗಿ ಹೋರಾಡುವವನು, ವಿಧವೆಯ ಜೀವನದ ಏಳಿಗೆಗೆ ಬೇಕಾಗಿ, ಗಂಡನಿಲ್ಲದ ವಿಧವೆ ಆ ವಿಧವೆಗೆ ಬೇಕಾಗಿ ಹೋರಾಡುವವನು, ಅದೇ ರೀತಿ ವಲ್ ಮಿಸ್ಕೀನ್ ಬಡವರಿಗೆ ಬೇಕಾಗಿ ದುಡಿಯುವನು, ಹೋರಾಡುವವನು, ಕಲ್ ಮುಜಾಹಿದಿ ಫೀ ಸಬೀಲಿಲ್ಲ. ಅಲ್ಲಾಹನ ಮಾರ್ಗದಲ್ಲಿ ಅವನಿಗೆ ಇರುವುದು ಅಲ್ಲಾಹನ ಮಾರ್ಗದಲ್ಲಿ ಹೋರಾಡುವವನ ಸ್ಥಾನವಾಗಿದೆ ಎಂದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ದಾಗಿ ನಮಗೆ ಕಾಣಬಹುದು. ಅದೇ ರೀತಿ ಹಲವಾರು ಹದೀಸ್ಗಳಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಹಿಳೆಯರ ಬಗ್ಗೆ ಅತ್ಯಂತ ಉತ್ತಮವಾದ ಉದಾತ್ತವಾದ ಸಂದೇಶವನ್ನ ಈ ಜಗತ್ತಿಗೆ ಸಾರಿದ್ದಾರೆ. ಇನ್ನೊಂದು ಹದೀಸಿನಲ್ಲಿ ಕಾಣಬಹುದು, ಲಾ ಯಫ್ರಕ್ ಮುಕ್ಮಿನುನ್ ಮುಕ್ಮಿನ ಇನ್ ಕರಿಹ ಮಿನ್ಹಾ ಖುಲುಕನ್ ರಲಿಯ ಮಿನ್ಹಾ ಆಹರ. ಪ್ರವಾದಿ ಪೈಗಂಬರ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುತ್ತಾರೆ, ಒಬ್ಬ ಗಂಡನಾದವನು, ಪತಿಯಾದವನು
ತನ್ನ ಪತ್ನಿಯಿಂದ ಯಾವುದಾದರೊಂದು ಆತನಿಗೆ ಅವಳ ಒಂದು ಸ್ವಭಾವ ಅವಳ ಒಂದು ಗುಣನಡತೆ ಇಷ್ಟವಾಗದಿದ್ದರೆ ಅವಳ ಇನ್ನಿತರ ಯಾವುದಾದರೂ ಒಳ್ಳೆಯ ಸ್ವಭಾವವನ್ನು ನೋಡಿಕೊಂಡು ತೃಪ್ತಿ ಪಡಬೇಕು. ಅವಳನ್ನು ದೂಷಿಸಲೋ ಹೊಡೆಯಲೋ ನೀ ಹೋಗಬಾರದು ಎಂದು ಪ್ರವಾದಿ ಪೈಗಂಬರ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಈ ಜಗತ್ತಿಗೆ ಸಾರಿದ್ದಾರೆ. ಅವಳಲ್ಲಿ ಒಂದು ದುರ್ಗುಣವಿದ್ದರೆ, ಒಂದು ಕೆಟ್ಟ ಸ್ವಭಾವ ಇದ್ದರೆ, ಅವಳಲ್ಲಿ ಇನ್ನಿತರ ಎಷ್ಟೋ ಒಳ್ಳೆಯ ಗುಣಗಳು ಸ್ವಭಾವಗಳು ಇರಬಹುದು. ಆದ್ದರಿಂದ ಆ ಒಳ್ಳೆಯ ಸ್ವಭಾವವನ್ನು ನೋಡಿಕೊಂಡು ಆ ಕೆಟ್ಟ ಸ್ವಭಾವವನ್ನು ನೀವು ಮರೆತು ಬಿಡಬೇಕು ಎಂಬ ರೀತಿಯಲ್ಲಿ ಪ್ರವಾದಿ ಪೈಗಂಬರ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ನಮ್ಮನ್ನು ಕಲಿಸಿದ್ದಾರೆ. ಇದೇ ರೀತಿ ಹಲವಾರು ಹದೀಸುಗಳಲ್ಲಿ, ಪ್ರವಾದಿ ವಚನಗಳಲ್ಲಿ ನಮಗೆ ಕಾಣಬಹುದು. ಒಮ್ಮೆ ಒಬ್ಬ ಸಹಾಬಿ ಬರಿಯವರು ಪ್ರವಾದಿ ಪೈಗಂಬರ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಒಬ್ಬ ಶಿಷ್ಯರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರೊಂದಿಗೆ ಕೇಳುತ್ತಾರೆ, ಮಾ ಹಕ್ಕು ಜೌಜತಿ ಅಹದಿನಾ ಅಲಿ. ಓ ಪ್ರವಾದಿಯವರೇ, ಒಬ್ಬ ಗಂಡನಾದವನು, ಪತಿಯಾದವನು ಪತ್ನಿಗೆ ಏನೆಲ್ಲ ಮಾಡಿಕೊಡ್ಬೇಕು, ಅವಳಿಗಿರುವಂತಹ ಹಕ್ಕುಗಳು ಏನು ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಕೇಳಿದಾಗ ಪ್ರವಾದಿಯವರು ಹೇಳುತ್ತಾರೆ, ಅಂತು ತುಇಮಹ ಇದಾ ತುಇಮ್ತ, ನೀನು ಏನನ್ನಾದರೂ ತಿನ್ನುವುದಾದರೆ ಆ ಸಂದರ್ಭದಲ್ಲಿ ನೀನು ಒಂಟಿಯಾಗಿ ನೀನು ಮಾತ್ರ ತಿನ್ನಬಾರದು, ನಿನ್ನ ಪತ್ನಿಗೂ ಕೂಡ ಕೊಡಬೇಕು. ವತಕ್ಸುವಹ ಇದಕ್ತ ಸಹಿತ, ನೀನು ಒಂದು ಅಂಗಿ ಹೊಲಿಸುವುದಾದರೆ, ಒಂದು ಶರ್ಟ್ ಅನ್ನ ಹೊಲಿಸುವುದಾದರೆ ನಿನ್ನ ಪತ್ನಿಗೂ ಕೂಡ ಒಂದು ಡ್ರೆಸ್ ಅನ್ನ ಕೊಡಬೇಕು. ನೀನೊಂದು ಪ್ಯಾಂಟ್ ಧರಿಸುವಾಗ ಹೊಲಿಸುವಾಗ ನಿನ್ನ ಪತ್ನಿಗೂ ಕೂಡ ಒಂದು ಡ್ರೆಸ್ ಅನ್ನ ನೀನು ಖರೀದಿಸಬೇಕು, ನಿನಗೆ ಮಾತ್ರ ನೀನು ಖರೀದಿಸಬಾರದು. ಈ ರೀತಿ ಈ ಜಗತ್ತಿಗೆ ಅತ್ಯಂತ ಉತ್ತಮವಾದ ಸಂದೇಶವನ್ನ ಸಾರಿದಂತ ಒಂದು ಧರ್ಮವಾಗಿದೆ ಪವಿತ್ರ ಇಸ್ಲಾಂ. ಇನ್ನಿ ಉಹರ್ರಿಜು ಹಕ್ಕಲ್ ಲಈಫೈ ಅಲ್ ಯತೀಮಿ ವಲ್ ಮರ್ಆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳುತ್ತಾರೆ, ಮಹಿಳೆಯರಿಗೆ ನೀಡಬೇಕಾದಂತಹ ಹಕ್ಕುಗಳನ್ನು ಯಾರು ಪೂರೈಸುವುದಿಲ್ಲವೋ ಅದನ್ನು ನಾನು ಪಾಪವಾಗಿ ಪರಿಗಣಿಸಿದ್ದೇನೆ, ಅದು ಪಾಪವಾಗಿದೆ, ಅಲ್ಲಾಹನ ಬಳಿ ಶಿಕ್ಷೆ ದೊರಕುವಂತ ತಪ್ಪಾಗಿರುತ್ತದೆ. ಇನ್ನಿ ಉಹರ್ರಿಜು ಹಕ್ಕಲ್ ಲಈಫೈ, ಈ ಸಮುದಾಯದಲ್ಲಿರುವಂತಹ ದುರ್ಬಲರಾದ ಎರಡು ವಿಭಾಗಗಳು ಅವರಿಗೆ ನೀಡಬೇಕಾದಂತಹ ಹಕ್ಕುಗಳನ್ನು ಯಾರು ಪೂರೈಸುವುದಿಲ್ಲವೋ ನಾನದನ್ನು ಪಾಪವಾಗಿ ಪರಿಗಣಿಸುತ್ತೇನೆ. ಆ ಎರಡು ವಿಭಾಗ ಯಾರಿದ್ರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳುತ್ತಾರೆ, ಅಲ್ಲಿ ತೀಮಿ ವಲ್ ಮರ್ಆ, ಒಂದು ಅನಾಥ ಮಕ್ಕಳು, ಇನ್ನೊಂದು ಮಹಿಳೆಯರು. ಮಹಿಳೆಯರಿಗೆ ನೀಡಬೇಕಾದಂತಹ ಹಕ್ಕುಗಳನ್ನು ನೀಡಬೇಕು, ಅವರಲ್ಲಿ ಕರ್ಕಶವಾಗಿ ನೀವು ವರ್ತಿಸಬಾರದು, ಅವರಿಗೆ ನೋವನ್ನುಂಟು ಮಾಡಬಾರದು, ಅವರಲ್ಲಿ ಉತ್ತಮವಾಗಿ ವಾಶಿರು ಹುನ್ನಬಿಲ್ ಮಾರೂಫ್ ಅತ್ಯುತ್ತಮವಾದ ರೀತಿಯಲ್ಲಿ ನೀವು ವರ್ತಿಸಬೇಕು. ಇದು ಪವಿತ್ರ ಇಸ್ಲಾಮಿನ ಸಂದೇಶ. ಇದೊಂದು ಕೇವಲ ಕೆಲವು ಸ್ಯಾಂಪಲ್ಗಳು ಮಾತ್ರ. ಪ್ರವಾದಿ ಪೈಗಂಬರ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ವಚನಗಳ ಗ್ರಂಥಗಳನ್ನು ಅವಲೋಕಿಸುವಾಗ ಸಾವಿರಾರು ವಚನಗಳನ್ನ ಈ ರೀತಿ ಕಾಣಬಹುದು. ಅದೇ ರೀತಿ ಪವಿತ್ರ ಇಸ್ಲಾಮಿನ ಕರ್ಮಶಾಸ್ತ್ರ ಗ್ರಂಥಗಳನ್ನು ಅವಲೋಕಿಸುವಾಗ ಪತಿಯಾದವನು, ಗಂಡನಾದವನು ತನ್ನ ಪತ್ನಿಗೆ ಏನೆಲ್ಲ ನೀಡಬೇಕು ಎಂಬುದರ ಒಂದು ಅಧ್ಯಾಯವೇ ಪವಿತ್ರ ಇಸ್ಲಾಮಿನ ಕರ್ಮಶಾಸ್ತ್ರ ಗ್ರಂಥಗಳಲ್ಲಿದೆ. ನಮ್ಮ ಫುಕಹಾಗಳು, ಕರ್ಮಶಾಸ್ತ್ರ ವಿದ್ವಾಂಸರು ಅದಕ್ಕಾಗಿ ಪ್ರತ್ಯೇಕವಾದ ಒಂದು ಅಧ್ಯಾಯವನ್ನೇ, ವಿಶಾಲವಾದಂತಹ ಅಧ್ಯಾಯವನ್ನೇ ಅದಕ್ಕೆ ಬೇಕಾಗಿ ಮೀಸಲಿಟ್ಟಿದ್ದಾರೆ. ಪತಿಯಾದವನು ಪತ್ನಿಗೆ ಏನನ್ನೆಲ್ಲ ನೀಡಬೇಕು, ಅವಳಿಗೆ ಡ್ರೆಸ್, ಅದೇ ರೀತಿ ಅವಳಿಗೆ ಮನೆ, ಅವಳಿಗೆ ಕುಡಿಯಲು ನೀರು, ಸ್ನಾನ ಮಾಡಲಿಕ್ಕೆ ನೀರು, ಹೀಗೆ ಎಲ್ಲಾ ಸೌಲಭ್ಯಗಳನ್ನು ಎಲ್ಲಿಯವರೆಗೆಂದರೆ ಪತಿಯಾದವನು ತನ್ನ ಪತ್ನಿಗೆ ಅವಳು ಆಹಾರ ಸೇವಿಸಿದ ನಂತರ
ಅವಳ ಹಲ್ಲುಗಳ ಹಲ್ಲುಗಳಿಗೆ ಹಾಕಿರುವಂತಹ ಸ್ಟಿಕ್ ಅನ್ನು ಕೂಡ ಪತಿಯಾದವನು ತನ್ನ ಪತ್ನಿಗೆ ಒಪ್ಪಿಸಬೇಕು. ಅದು ಕೂಡ ಕೇವಲ ಒಪ್ಪಿಸಬೇಕಂತೆಂಬ ಒಂದು ಕೇವಲ ಒಂದು ಆದೇಶವಲ್ಲ, ಅದು ಕಡ್ಡಾಯವಾದಂತಹ ಒಂದು ಆದೇಶವಾಗಿ, ವುಜೂಬಾದ ಒಂದು ಕಡ್ಡಾಯವಾದ ಆದೇಶವಾಗಿ ಪವಿತ್ರ ಇಸ್ಲಾಂ ಪರಿಗಣಿಸಿದೆ. ಕೇವಲ ಒಂದು ನಿರ್ದೇಶನ, ಒಂದು ಸಲಹೆ ಮಾತ್ರವಲ್ಲ, ತನ್ನ ಪತ್ನಿಯಾದವಳಿಗೆ ಸ್ನಾನ ಮಾಡಬೇಕಾದಂತ ಒಂದು ನೀರನ್ನು ನೀವು ನೀಡಿರಿ ಎಂಬ ಒಂದು ಕೇವಲ ಒಂದು ಸಲಹೆವಲ್ಲ, ಹೊರತು ಕಡ್ಡಾಯವಾದಂತ ಒಂದು ಆಜ್ಞೆ, ಒಂದು ಆದೇಶವಾಗಿ ಪವಿತ್ರ ಇಸ್ಲಾಂ ಇಲ್ಲಿ ಕಲಿಸಿಕೊಟ್ಟಿದೆ. ಯಾವುದಾದ್ರೊಂದು ಧರ್ಮದಲ್ಲಿ ನಾವು ಆಲೋಕಿಸಿದ್ರು ಕೂಡ ನಮಗೆ ಕಾಣಲಿಕ್ಕೆ ಸಾಧ್ಯವಿಲ್ಲ. ಈ ರೀತಿ ಪವಿತ್ರ ಇಸ್ಲಾಂ ಮಹಿಳೆಯರನ್ನ ಅತ್ಯುತ್ತಮವಾದಂತಹ ರೀತಿಯಲ್ಲಿ ಅವಳಿಗೆ ಬೇಕಾದಂತ ಎಲ್ಲ ಸೌಕರ್ಯಗಳನ್ನು ಸವಲತ್ತುಗಳನ್ನ ನೀಡಿಕೊಂಡು ಅವಳ ಹಕ್ಕುಗಳಿಗೆ ಯಾವುದು ಕೂಡ ಚ್ಯುತಿ ಬಾರದಂತೆ ಅತ್ಯುತ್ತಮವಾದಂತಹ ರೀತಿಯಲ್ಲಿ ನೋಡಿಕೊಳ್ಳಲು ಪವಿತ್ರ ಇಸ್ಲಾಂ ಆದೇಶಿಸಿದೆ. ಈ ರೀತಿ ಹಲವಾರು ವಿಚಾರಗಳಿವೆ. ನಾನು ಆ ವಿಚಾರವನ್ನ ಸುದೀರ್ಘವಾಗಿ ಇಲ್ಲಿ ಮಾತನಾಡಿದರೆ ನಮ್ಮ ತಲಾಖಿನ ಬಗ್ಗೆ ಇರುವಂತಹ ವಿಚಾರಗಳಿಗೆ ಸಮಯ ಇಲ್ಲ. ಇದೀಗ ಅತ್ಯಂತ ಚರ್ಚೆಯಲ್ಲಿ ಇರುವಂತಹ ವಿಚಾರವಾಗಿದೆ ತ್ರಿವಳಿ ತಲಾಖ್. ಕೆಲವರು ಭಾವಿಸಿದ್ದು ಪವಿತ್ರ ಇಸ್ಲಾಮಿನಲ್ಲಿ ಬೇಕಾದಂತೆ ಸಿಕ್ಕಾಪಟ್ಟೆ ತಲಾಖ್ ಹೇಳಲಿಕ್ಕೆ ಅವಕಾಶವಿದೆ, ಮುಸಲ್ಮಾನರೆಲ್ಲರೂ ಕೂಡ ತಮ್ಮ ಪತ್ನಿಯಂದಿರನ್ನ ಸಿಕ್ಕಾಪಟ್ಟ ತಲಾಖ್ ಹೇಳುವವರು ಅಂತ ಮಾಧ್ಯಮದವರು ಇಲ್ಲಿ ಚಿತ್ರೀಕರಿಸ್ತಾ ಇದ್ದಾರೆ. ನಾನೊಂದು ಸವಾಲನ್ನ ಹೇಳ್ತಾ ಇದ್ದೇನೆ. ಈ ಭಾರತ ರಾಷ್ಟ್ರದಲ್ಲಿ ಪ್ರತಿ ವರ್ಷ ಹಿಂದೂಗಳು ಮತ್ತು ಮುಸಲ್ಮಾನರು ಕ್ರೈಸ್ತರು ಈ ಮೂರು ಧರ್ಮಗಳಲ್ಲಿ ನಡೆಯುವಂತ ವಿಚ್ಛೇದನಗಳು ಎಷ್ಟಿವೆ ಮುಖ್ಯಾಂಶವನ್ನ ಮಾಧ್ಯಮದವರು ಒಂದು ಅಧಿಕೃತವಾಗಿ ಪ್ರಕಟಿಸಬೇಕು. ಮುಸಲ್ಮಾನರಲ್ಲಿ ಎಷ್ಟು ತಲಾಖ್ ನಡೆಯುತ್ತಾ ಇದೆ, ಹಿಂದೂ ಧರ್ಮದಲ್ಲಿ ಎಷ್ಟು ತಲಾಖ್ ವಿಚ್ಛೇದನ ನಡೆಯುತ್ತಾ ಇದೆ, ಕ್ರೈಸ್ತ ಧರ್ಮದಲ್ಲಿ ಎಷ್ಟು ವಿಚ್ಛೇದನ ನಡೆಯುತ್ತಾ ಇದೆ, ಅಧಿಕೃತವಾಗಿ ಒಂದು ಅಂಕಿ ಅಂಶವನ್ನ ಇಲ್ಲಿ ಮಾಧ್ಯಮದವರು ಒಂದು ಬಹಿರಂಗಗೊಳಿಸಲಿ. ಆವಾಗ ಗೊತ್ತಾಗುತ್ತದೆ ಮುಸಲ್ಮಾನರಲ್ಲಿ ಎಷ್ಟು ತಲಾಖ್ ನಡೆಯುತ್ತಾ ಇದೆ ಅಂತ. ನಾನು 17 ವರ್ಷವಾಯಿತು ಮಸೀದಿಯಲ್ಲಿ ಧರ್ಮಗುರುಗಳಾಗಿ ಕೆಲಸ ಮಾಡುತ್ತಾ ಇರುವುದು. ಈ 17 ವರ್ಷಗಳಡಿಯಲ್ಲಿ ಸಾಮಾನ್ಯವಾಗಿ ಮುಸ್ಲಿಂ ಸಮುದಾಯದಲ್ಲಿರುವಂತಹ ತಲಾಖುಗಳು, ವಿಚ್ಛೇದನಗಳು, ಅದರ ಕೇಸುಗಳು ಪ್ರಥಮವಾಗಿ ಬರುವುದು ಮಸೀದಿಯ ಗುರುಗಳಿಗೆ, ಅಲ್ಲಿಗೆ ಬರುವುದು ಅವರ ಸಮೀಪ. ಈ 17 ವರ್ಷಗಳ ಅವಧಿಯಲ್ಲಿ ನನ್ನ ಬಳಿ ಬಂದಂತ ತಲಾಖಿನ ಕೇಸು ಕೇವಲ ಒಂದೇ ಒಂದು. 17 ವರ್ಷಗಳ ಅವಧಿಯಲ್ಲಿ ಕೇವಲ ಒಂದೇ ಒಂದು ತಲಾಖಿನ ಒಂದು ಸಮಸ್ಯೆ ನನ್ನ ಬಳಿ ಬಂದಿದೆ. ನೀವು ಆಲೋಚನೆ ಮಾಡಬೇಕು. ಆದರೆ ಮಾಧ್ಯಮದವರ ಪ್ರಕಾರ, ಮೀಡಿಯಾದವರು, ಪವಿತ್ರ ಇಸ್ಲಾಮಿನಲ್ಲಿ ಮುಸಲ್ಮಾನರು ಸಿಕ್ಕಾಪಟ್ಟ ತಲಾಖ್ ಹೇಳುವವರು, ತಮ್ಮ ಪತ್ನಿಯಂದ್ರನ್ನ ಸಿಕ್ಕಾಪಟ್ಟ ತಲಾಖ್ ಹೇಳುವವರು ಎಂಬ ರೀತಿಯಲ್ಲಿ ಒಂದು ತಪ್ಪು ಸಂದೇಶವನ್ನ ಇಲ್ಲಿ ಸಮಾಜಕ್ಕೆ ರವಾನಿಸ್ತಾ ಇದ್ದಾರೆ. ಆದ್ದರಿಂದಲೇ ಆಗಿದೆ ನಾನು ಹೇಳಿದ್ದು, ಒಂದು ಅಂಕಿ ಅಂಶವನ್ನ ಬಹಿರಂಗಗೊಳಿಸಬೇಕು. ಭಾರತದಲ್ಲಿ ಅಧಿಕೃತವಾಗಿ ಮುಸಲ್ಮಾನರಡೆಯಲ್ಲಿ, ಹಿಂದೂಗಳಡೆಯಲ್ಲಿ, ಕ್ರೈಸ್ತರಡೆಯಲ್ಲಿ, ಜೈನರಡೆಯಲ್ಲಿ ಎಷ್ಟು ವಿಚ್ಛೇದನಗಳು, ತಲಾಖುಗಳು ಇಲ್ಲಿ ನಡೆಯುತ್ತಾ ಇದೆ ಎಂಬ ಒಂದು ಅಂಕಿ ಅಂಶವನ್ನ ಮಾಧ್ಯಮದವರು ಬಹಿರಂಗಗೊಳಿಸಬೇಕು. ಇಲ್ಲಿ ತಲಾಖನ ಕುರಿತು ಹೇಳುವಾಗ ಒಂದು ವಿಚಾರ ಏನಂದ್ರೆ, ತ್ರಿವಳಿ ತಲಾಖ್, ತ್ರಿವಳಿ ತಲಾಖ್ ಅಂದರೆ ಈ ತ್ರಿವಳಿ ತಲಾಖ್ ಒಮ್ಮೆಲೆ ಒಂದೇ ಸ್ಥಳದಲ್ಲಿ ಒಂದೇ ವಾಕ್ಯದಲ್ಲಿ ಮೂರು ತಲಾಖ್ ಹೇಳೋದು. ಒಬ್ಬ ತನ್ನ ಪತ್ನಿಯೊಂದಿಗೆ ನಿನ್ನನ್ನು ನಾನು
ಮೂರು ತಲಾಕ್ ಹೇಳಿದೆ ಎಂದು ಹೇಳುವುದು. ಈ ಒಂದೇ ವಾಕ್ಯದಲ್ಲಿ ಮೂರು ತಲಾಕ್ ಹೇಳಿದರೆ ಕೆಲವರು ಅದು ತಲಾಕೇ ಆಗುವುದಿಲ್ಲ, ಇನ್ನು ಕೆಲವರು ನಿನ್ನನ್ನು ನಾನು ಮೂರು ತಲಾಕ್ ಹೇಳಿದೆ ಅಂತ ಹೇಳಿದರೆ ಅದು ಒಂದೇ ಆಗುತ್ತದೆ, ಅದನ್ನು ಒಂದಾಗಿ ಪರಿಗಣಿಸಲಾಗುತ್ತದೆ, ಮೂರು ತಲಾಕ್ ಆಗುವುದಿಲ್ಲ. ಇದೀಗ ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯ ಅದರ ಕುರಿತು ಸ್ಪಷ್ಟವಾದ ತೀರ್ಮಾನವನ್ನು ವಿಧಿಯನ್ನ ಹೊರಡಿಸಿಲ್ಲ, ಅದರ ಕುರಿತು ವರದಿಯನ್ನ ನೀಡಲು ಕೇಂದ್ರ ಸರ್ಕಾರಕ್ಕೆ ಒಪ್ಪಿಸಿದೆ. ಆದರೆ ಮೀಡಿಯಾಗಳು ಮಾತ್ರ ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯ ತ್ರಿವಳಿ ತಲಾಕ್ ಅನ್ನು ಕೆಲವರು ತಲಾಕನ್ನೇ ನಿಷೇಧಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಮುಸಲ್ಮಾನರಡೆಯಲ್ಲಿರುವಂತ ಮುಸಲ್ಮಾನರಡೆಯಲ್ಲಿ ಕೇವಲ 1% ಇರುವಂತಹ ಕೆಲವು ನೂತನವಾದಿಗಳು ಕೂಡ ಮೀಡಿಯಾದವರ ಈ ಚರ್ಚೆಯೊಂದಿಗೆ ಧ್ವನಿಗೂಡಿಸಿಕೊಂಡು ಅವರಿಗೆ ಮೂರು ತಲಾಖ್ ಒಮ್ಮೆಲೆ ಹೇಳುವಂತ ಒಂದು ವಿಚಾರ ಪವಿತ್ರ ಇಸ್ಲಾಮಿನಲ್ಲಿಲ್ಲ. ಒಮ್ಮೆಲೆ ಒಂದೇ ವಾಕ್ಯದಲ್ಲಿ ನಿನ್ನನ್ನು ನಾನು ಮೂರು ತಲಾಕ್ ಹೇಳಿದ್ದೇನೆ ಅಂತ ಹೇಳಿದರೆ ಅದು ಮೂರು ತಲಾಕ್ ಆಗುವುದಿಲ್ಲ, ಕೇವಲ ಒಂದೇ ಒಂದು ತಲಾಕ್ ಮಾತ್ರವಾಗುತ್ತದೆ ಎಂಬ ಒಂದು ವಿಚಿತ್ರವಾದಂತ ಒಂದು ವಾದವನ್ನ ನೂತನವಾದಿಗಳು ಕೂಡ ಹೇಳ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ವಿಚಾರವನ್ನ ಪವಿತ್ರ ಇಸ್ಲಾಮಿನಲ್ಲಿ ಮೂರು ತಲಾಕ್ ಒಮ್ಮೆಲೆ ಹೇಳುವುದರ ಬಗ್ಗೆ ಪವಿತ್ರ ಇಸ್ಲಾಮಿನ ವಿಧಿ ಏನು? ಇದೀಗ ಮುಸಲ್ಮಾನರಲ್ಲಿ ಅಧಿಕೃತವಾದ 4 ಮಧಹಬ್ಗಳಿವೆ. ಶಾಫಿ ಮಧಹಬ್, ಹನಫಿ ಮಧಹಬ್, ಹಂಬಲಿ ಮಧಹಬ್, ಮಾಲಿಕಿ ಮಧಹಬ್. ಜಗತ್ತಿನಲ್ಲಿರುವಂತ ಮುಸಲ್ಮಾನರು ಈ 4 ಮಧಹಬ್ಗಳಲ್ಲಿ ಯಾವುದಾದರೊಂದು ಮಧಹಬ್ಬನ್ನು ಅಂಗೀಕರಿಸುವರಾಗಿದ್ದಾರೆ. ನಮ್ಮ ಭಾರತ ರಾಷ್ಟ್ರದಲ್ಲಿ ಶಾಫಿಗಳು ಮತ್ತು ಹನಫಿಗಳನ್ನು ಕಾಣಲಿಕ್ಕೆ ಸಾಧ್ಯ. ಇನ್ನಿತರ ಮುಸ್ಲಿಂ ರಾಷ್ಟ್ರಗಳಲ್ಲಿ ಸೌದಿ, ಅದೇ ರೀತಿ ಇನ್ನಿತರ ರಾಷ್ಟ್ರಗಳಲ್ಲಿ ಮಾಲಿಕಿ ಮತ್ತು ಹಂಬಲಿಗಳನ್ನು ಕಾಣಲಿಕ್ಕೆ ಸಾಧ್ಯವಿದೆ. ಈ 4 ಮಧಹಬ್ಗಳಲ್ಲಿ ಯಾವುದೇ ಅಭಿಪ್ರಾಯ ಭಿನ್ನತೆ ಇಲ್ಲದೆ ಎಲ್ಲರೂ ಕೂಡ ಒಪ್ಪಿದಂತ ಒಂದು ವಿಚಾರ, ಎಲ್ಲರೂ ಕೂಡ ಏಕಾಭಿಪ್ರಾಯವನ್ನು ಪ್ರಕಟಿಸಿದಂತ ವಿಚಾರವಾಗಿದೆ. ಒಬ್ಬನು ಒಂದೇ ವಾಕ್ಯದಲ್ಲಿ ತನ್ನ ಪತ್ನಿಯನ್ನು ನಿನ್ನನ್ನು ನಾನು ಮೂರು ತಲಾಕ್ ಹೇಳಿದ್ದೇನೆ ಅಂತ ತನ್ನ ಪತ್ನಿಯೊಂದಿಗೆ ಹೇಳಿದರೆ ಮೂರು ತಲಾಕ್ ಅಲ್ಲಿ ಹೋಗುತ್ತದೆ, ಅದನ್ನು ಮೂರಾಗಿ ಪರಿಗಣಿಸಲಾಗುತ್ತದೆ, ಮೂರು ತಲಾಕ್ ಕೂಡ ಅಲ್ಲಿ ಸಂಭವಿಸುತ್ತದೆ, ಯಾರಿಗೂ ಕೂಡ ಅಭಿಪ್ರಾಯ ಭಿನ್ನತೆ ಇಲ್ಲ. ಜಗತ್ತಿನಲ್ಲಿ ಒಬ್ಬನೇ ಒಬ್ಬನಿಗೂ ಕೂಡ ಅದರಲ್ಲಿ ಅಭಿಪ್ರಾಯ ಭಿನ್ನತೆ ಇಲ್ಲ. ಅದೇ ಸಂದರ್ಭದಲ್ಲಿ ಒಮ್ಮೆಲೆ ಒಂದೇ ವಾಕ್ಯದಲ್ಲಿ ಮೂರು ತಲಾಕ್ ಹೇಳುವುದರ ವಿಧಿ ಏನು ಎಂಬುದರಲ್ಲಿ ಮಧಹಬ್ಗಳಡೆಯಲ್ಲಿ ಚಿಕ್ಕ ಅಭಿಪ್ರಾಯ ಭಿನ್ನತೆ ಇದೆ. ಅದರ ವಿಧಿ ಏನು? ಅದು ಧರ್ಮಸಮ್ಮತವೋ ಅಥವಾ ಹಾಗೆ ಹೇಳುವುದು ನಿಷಿದ್ಧವೋ ಎಂಬುದರಲ್ಲಿ ಚಿಕ್ಕ ಅಭಿಪ್ರಾಯತೆ ಇದೆ. ವಿನ ಮಧಹಬ್ಗಳಡೆಯಲ್ಲಿ 4 ಮಧಹಬ್ಗಳಡೆಯಲ್ಲಿ ಮೂರು ತಲಾಕಿ ಹೇಳಿದರೆ ಅದನ್ನು ಒಂದಾಗಿ ಪರಿಗಣಿಸಲಾಗುತ್ತದೆ ಎಂಬ ಒಂದು ವಿಧಿ 4 ಮಧಹಬ್ಗಳಲ್ಲಿ ಕೂಡ ಇಲ್ಲ. ಅಂತವಾದ ಒಂದು ವಿಚಿತ್ರವಾದ ವಾದವಾಗಿದೆ. ಇಲ್ಲಿಯೇ ಕೆಲವು ಮುಸಲ್ಮಾನರಲ್ಲಿ ಇರುವಂತಹ 1% ಬರುವಂತ ಕೆಲವು ಜನರ ವಾದ.
ಇಲ್ಲೊಂದು ಮತ್ತೊಂದು ವಿಚಾರವನ್ನು ನಾನು ನೆನಪಿಸ್ತಾ ಇದ್ದೇನೆ. ಮಾಧ್ಯಮದವರು ಪ್ರತ್ಯೇಕವಾಗಿ ಮೀಡಿಯಾದವರು ಗಮನಿಸಬೇಕಾದಂತ ಒಂದು ವಿಚಾರ, ಒಬ್ಬನು ಒಬ್ಬ ಪುರುಷ ಒಂದು ಮಹಿಳೆಯನ್ನ ಮದುವೆಯಾದರೆ ಈ ಮದುವೆ ಎಂಬ ಸಂಬಂಧವನ್ನ ಅದನ್ನ ಮುರಿಸಲು ಮೂರು ಮಾರ್ಗವನ್ನ ಪವಿತ್ರ ಇಸ್ಲಾಂ ಮುಂದಿಟ್ಟಿದೆ. ಮದುವೆ ಎಂಬ ಸಂಬಂಧವನ್ನ ಕಡಿದು ಹಾಕಲು ಮೂರು ವಿಧಾನವನ್ನ ಪವಿತ್ರ ಇಸ್ಲಾಂ ನಮ್ಮ ಮುಂದಿಟ್ಟಿದೆ. ಒಂದು ತ್ವಲಾಕ್, ಎರಡನೇದು ಹುಲಾ, ಹುಲ್ ಎಂಬ ಹುಲಾನಾಮ ಎಂಬ ಹೇಳುವಂತ ಒಂದು ಪದ್ಧತಿ, ಮೂರನೇದು ಫಸ್ಖ್. ಇದರಲ್ಲಿ ಪುರುಷನಿಗಿರುವುದು ಕೇವಲ ಒಂದೇ ಒಂದು ತ್ವಲಾಕ್ ಮಾತ್ರ, ಬಾಕಿ ಎರಡೂ ಕೂಡ ಫಸ್ಖ್ ಮತ್ತು ಹುಲ್ ಎಂಬ ಈ ಎರಡು ವಿಧಾನಗಳು ಪವಿತ್ರ ಇಸ್ಲಾಂ ಇಟ್ಟುಕೊಟ್ಟದ್ದು ಮಹಿಳೆಯರಿಗೆ. ಆದ್ದರಿಂದ ಈಗ ಪುರುಷನಿಗೆ ತನ್ನ ಪತ್ನಿಯನ್ನ ವಿಚ್ಛೇದನಗೊಳಿಸಲು ಬೇರ್ಪಡಿಸಲು ಕೇವಲ ತಲಾಖ್ ಎಂಬ ಒಂದೇ ಒಂದು ವಿಧಾನವಿದ್ದರೆ, ಪತ್ನಿಯಾದವಳಿಗೆ ತನ್ನ ಗಂಡನನ್ನ ಬೇರ್ಪಡಿಸಲು ಎರಡು ವಿಧಾನವನ್ನ ಪವಿತ್ರ ಇಸ್ಲಾಂ ಅವಳಿಗೆ ಹುಟ್ಟಿದೆ, ಹುಲ್ ಮತ್ತು ಫಸ್ಖ್. ಪುರುಷರಿಗಿಂತ ಹೆಚ್ಚು ಅವಕಾಶ ವಿಚ್ಛೇದನದ ಕಾರ್ಯದಲ್ಲಿ ಪವಿತ್ರ ಇಸ್ಲಾಂ ಮಹಿಳೆಯರಿಗೆ ಕೊಟ್ಟಿದೆ, ಡಬ್ಬಲ್ ಕೊಟ್ಟಿದೆ. ಪುರುಷರಿಗೆ ಒಂದಾಗಿದ್ರೆ ಮಹಿಳೆಯರಿಗೆ ಎರಡು ಅವಕಾಶಗಳಿವೆ, ಹುಲ್ ಮತ್ತು ಫಸ್ಖ್. ಮೀಡಿಯಾದವರು ಪ್ರಗತಿಪರ ಚಿಂತಕರು ಕೂಡ ಇದನ್ನು ಅರ್ಥ ಮಾಡಿಕೊಳ್ಬೇಕು. ಕೇವಲ ಪುರುಷರಿಗೆ ಮಾತ್ರವಲ್ಲ ವಿಚ್ಛೇದದ ಅವಕಾಶ ಕೊಟ್ಟದ್ದು, ಹುಲ್ ಮತ್ತು ಫಸ್ಖ್ ಎಂಬ ಎರಡು ವಿಧಾನವನ್ನು ಕೂಡ ಸ್ತ್ರೀಯರಿಗೆ ಪವಿತ್ರ ಇಸ್ಲಾಂ ಇಟ್ಟುಕೊಟ್ಟಿದೆ. ಈ ಫಸ್ಖ್ನಲ್ಲಿ ಮೂರು ವಿಧವಿದೆ. ನಾನು ಇದೀಗ ಅದರ ಕರ್ಮಶಾಸ್ತ್ರ ವಿಧಾನವನ್ನ ವಿವರಿಸಲು ಇಲ್ಲಿ ಸದ್ಯ ಬಯಸುತ್ತಾ ಇಲ್ಲ. ಮೂರು ವಿಧದ ಫಸ್ಖುಗಳಿವೆ. ಆದ್ದರಿಂದಲೇ ನಾನು ಹೇಳುತ್ತಾ ಬರುವುದು, ಒಬ್ಬ ಪುರುಷನಿಗೆ ತಲಾಖ್ ಎಂಬ ವಿಚ್ಛೇದನದ ಒಂದೇ ಒಂದು ಅವಕಾಶವನ್ನು ಕೊಟ್ಟಿದ್ದರೆ ಪವಿತ್ರ ಇಸ್ಲಾಂ ಮಹಿಳೆಯಾದವಳಿಗೆ ವಿಚ್ಛೇದ ಎರಡು ಅವಕಾಶವನ್ನ ಇಟ್ಟುಕೊಟ್ಟಿದೆ. ಯಾಕೆ ಇದನ್ನು ಚರ್ಚೆ ಮಾಡುತ್ತಾ ಇಲ್ಲ ನೀವು? ಯಾಕೆ ಇದರ ಬಗ್ಗೆ ಒಂದು ಚರ್ಚೆಯನ್ನ ಇಡುತ್ತಾ ಇಲ್ಲ ಮಾಧ್ಯಮದವರು? ಅದರೊಂದಿಗೆ ಕೇವಲ ಮುಸಲ್ಮಾನರ ಇಸ್ಲಾಂ ಧರ್ಮದೊಳಗಿರುವಂತ ವಿಚಾರಗಳು ಮಾತ್ರವೇ ಕೆಲವು ಮೀಡಿಯಾದವರಿಗೆ ಕಾಣ್ತಾ ಇರೋದು. ಇಲ್ಲಿ ಜಗತ್ತಿನಲ್ಲಿ ಈ ಭಾರತದಲ್ಲಿ ಏನೆಲ್ಲ ನಡೀತಾ ಇದೆ, ಏನೆಲ್ಲ ಕಾರ್ಯಗಳು ನಡೀತಾ ಇದೆ, ಇನ್ನಿತರ ಧರ್ಮಗಳಲ್ಲಿ ಏನೆಲ್ಲ ವಿಚಾರಗಳಿವೆ, ಆ ಧರ್ಮೀಯರಿಗೆ ಅದನ್ನು ಅಂಗೀಕರಿಸಿ ಅದನ್ನು ಫಾಲೋ ಮಾಡುವಂತ ಅವಕಾಶಗಳಿದೆ, ಸ್ವಾತಂತ್ರ್ಯವಿದೆ. ಆದರೆ ನಾನು ಹೇಳ್ತಾ ಇರುವುದು ಅವರ ಸ್ವಾತಂತ್ರ್ಯದ ಬಗ್ಗೆ ಅಲ್ಲ. ಅಂತ ಒಂದು ಚರ್ಚೆಯನ್ನ ಮೀಡಿಯಾದವರು ಮಾಧ್ಯಮದವರು ಇಲ್ಲಿ ನಡೆಸಲು ಮುಂದೆ ಬರುತ್ತಾ ಇಲ್ಲ. ಕೇವಲ ಮುಸಲ್ಮಾನರ ಧರ್ಮದ ಒಳಗಿರುವಂತಹ ಕೆಲ ವಿಚಾರಗಳು ಇರಲಿ. ಇಲ್ಲಿ ನಾನು ತ್ರಿವಳಿ ತಲಾಖಿನ ಕುರಿತು ಅದರ ಪವಿತ್ರ ಇಸ್ಲಾಮಿನ ವಿಧಿಗಳ ಕುರಿತು ಕೆಲವೊಂದು ಕಾರ್ಯಗಳನ್ನು ಹೇಳಲು ಬಯಸ್ತಾ ಇದ್ದೇನೆ. ತಲಾಖ್ ಮೂರು ತಲಾಖ್ ಒಮ್ಮೆಲೆ ಹೇಳುವುದು ಅದನ್ನು ಯಾರೂ ಇಲ್ಲಿ ಪ್ರೋತ್ಸಾಹಿಸುತ್ತಾ ಇಲ್ಲ. ತಲಾಖ್ ಒಮ್ಮೆಲೆ ಮೂರು ತಲಾಖ್ ಹೇಳುವುದನ್ನು ಯಾವುದೇ ಮಜ್ಹಬು ಕೂಡ ಪ್ರೋತ್ಸಾಹಿಸುತ್ತಾ ಇಲ್ಲ. ಅದೇ ಸಂದರ್ಭದಲ್ಲಿ ಶಾಫಿ ಮಜ್ಹಬಿನಲ್ಲಿ ಒಮ್ಮೆಲೆ ಮೂರು ತಲಾಖ್ ಹೇಳುವುದು ಧರ್ಮ ನಿಷಿದ್ಧವಲ್ಲ, ಅದು ಹರಾಮ್ ಅಲ್ಲ. ಆದರೂ ಕೂಡ ಅದೊಂದು ಅಷ್ಟು ಒಳ್ಳೆಯ ಕಾರ್ಯವಲ್ಲ. ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ತಲಾಖಿನ ಬಗ್ಗೆ ಹೇಳಿದಂತೊಂದು ಹದೀಸ್ ಇದೆ. ಒಬ್ಬ ಪುರುಷನಾದವನು ತನ್ನ ಪತ್ನಿಯನ್ನು ತಲಾಖ್ ಹೇಳುವಾಗ ಇಹ್ತಜ್ಜ ಅರ್ಶುರ್ ರಹಮಾನ್, ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳುತ್ತಾರೆ, ಒಬ್ಬ ಪತಿಯಾದವನು ತನ್ನ ಪತ್ನಿಯನ್ನು ತಲಾಖ್ ಹೇಳುವಾಗ
ಅಲ್ಲಾಹನ ಅತಿ ವಿಶಾಲವಾದಂತ ಅರ್ಶ್ ಅಲುಗಾಡುತ್ತದೆ. ಅಬ್ಗಲುಲ್ ಹಲಾಲಿ ಇಲಲ್ಲಾಹಿ ಅತ್ವಲಾ, ಅಲ್ಲಾಹನಿಗೆ ಇಷ್ಟವಿಲ್ಲದಂತ ಒಮ್ಮೆಯೂ ಕೂಡ ಅಲ್ಲಾಹನು ಇಷ್ಟಪಡುವಂತ ವಿಚಾರವಾಗಿದೆ ತಲಾಕ್. ಆ ತಲಾಕ್ ಹೇಳುವಂತ ಸಂದರ್ಭದಲ್ಲಿ ಅಲ್ಲಾಹನ ಅತಿ ವಿಶಾಲವಾದಂತ ಅರ್ಶಿ ಎಂಬ ಆ ಒಂದು ಸೃಷ್ಟಿಯು ಅಳುಗಾಡುತ್ತದೆ ಎಂದು ಜಗತ್ತಿಗೆ ಸಂದೇಶ ಸಾರಿದಂತ ವ್ಯಕ್ತಿಯಾಗಿದ್ದಾರೆ ಪ್ರವಾದಿ ಪೈಗಂಬರ ಸಲ್ಲಲ್ಲಾ ಅಲೈಹಿ ವಸಲ್ಲಂ ರವರು. ಆದ್ದರಿಂದಲೇ ತಲಾಕ್ ಹೇಳುವಾಗ ಹಂತ ಹಂತವಾಗಿ ತಲಾಕ್ ಹೇಳೋದು ಅದು ಒಳ್ಳೆ ವಿಚಾರ. ಹಂತ ಹಂತವಾಗಿ ತಲಾಕ್ ಹೇಳುವುದು ಅಥವಾ ಒಂದೋ ಎರಡೋ ತಲಾಕ್ ಹೇಳುವುದು ಅದು ಅತ್ಯುತ್ತಮವಾದಂತ ಒಂದು ವಿಧಾನ. ಏಕೆಂದರೆ ಪವಿತ್ರ ಇಸ್ಲಾಮಿನಲ್ಲಿ ಮೂರು ತಲಾಕ್ ಹೇಳಿದರೆ ಅದು ಒಮ್ಮೆಲೆ ಹೇಳಿದ್ರು ಕೂಡ, ಇನ್ನು ಹಂತ ಹಂತವಾಗಿ ಮೂರು ತಲಾಕ್ ಹೇಳಿದ್ರು ಕೂಡ ನಂತರ ಆ ಮಹಿಳೆಯನ್ನ ವಿವಾಹವಾಗಲು ಸಾಧ್ಯವಿಲ್ಲ, ಅವಳನ್ನ ಮದುವೆಯಾಗಲು ಸಾಧ್ಯವಿಲ್ಲ. ಆದ್ದರಿಂದಲೇ ಹಂತ ಹಂತವಾಗಿ ತಲಾಕ್ ಹೇಳುವುದು ಅತ್ಯುತ್ತಮವಾದಂತ ವಿಧಾನ. ಆದರೆ ತಲಾಖ್ಗಿಂತ ಮುಂಚೆ ಒಮ್ಮೆಲೆ ತಲಾಖ್ ಹೇಳುವಂತ ಒಂದು ಸಂಪ್ರದಾಯವನ್ನು ಪವಿತ್ರ ಇಸ್ಲಾಂ ಕಲಿಸಿಕೊಟ್ಟಿಲ್ಲ. ಹೊರತು ವಲ್ಲಾತಿ ತಖಾಫೂನ ನುಶೂಸಹುನ್ನ ಫೈಲೂಹುನ್ನ ವಹ್ಜುರೂಹುನ್ನ ಫಿಲ್ ಮಲಾಜಿ ಪವಿತ್ರ ಇಸ್ಲಾಂ ಕಲಿಸಿಕೊಟ್ಟಿದೆ. ಪವಿತ್ರ ಕುರ್ಆನ್ ಸೂರತುನ್ ನಿಸಾ ಇದರಲ್ಲಿ ಕಾಣಬಹುದು, ಯಾವುದಾದರೊಂದು ಪತ್ನಿಯಿಂದ ಅವಿಧೇಯತೆಯನ್ನ ನೀವು ಕಂಡ್ರೆ, ನಿಮಗೆ ಇಷ್ಟವಿಲ್ಲದಂತ ಕಾರ್ಯಗಳು ನಿಮ್ಮ ಪತ್ನಿ ವತಿಯಿಂದ ನೀವು ಕಂಡ್ರೆ, ನೀವು ಅವರಿಗೆ ಅತ್ಯುತ್ತಮವಾದ ರೀತಿಯಲ್ಲಿ ಉಪದೇಶವನ್ನ ನೀಡಬೇಕು. ಫೈಲುಹುನ್ನ, ನೀವು ಅವರಿಗೆ ಉಪದೇಶವನ್ನ ನೀಡಿರಿ. ಉಪದೇಶವನ್ನ ನೀಡಿ ಅವಳನ್ನ ಸರಿದಾರಿಗೆ ತರುವಂತ ಪ್ರಯತ್ನಗಳನ್ನ ನೀವು ಮಾಡಬೇಕು. ಹಾಗೆ ಹಲವು ಬಾರಿ ಪ್ರಯತ್ನಿಸಿದರೂ ಕೂಡ, ಅವಳಿಗೆ ಎಷ್ಟು ಉಪದೇಶವನ್ನು ನೀಡಿದರೂ ಕೂಡ ಆ ಪತ್ನಿಯಾದವಳು ಸರಿದಾರಿಗೆ ಬರುವುದಿಲ್ಲ ಎಂಬುದು ಕಂಡ್ರೆ ಉಹ್ಜುರುಹುನ್ನ ಫಿಲ್ ಮಲಾಜಿ, ಅವಳೊಟ್ಟಿಗೆ ಮಲಗುವುದನ್ನ ನೀವು ಬಿಟ್ಟು ಬಿಡಿರಿ. ಏಕೆಂದರೆ ಅವಳು ಸರಿದಾರಿಗೆ ಬರುತ್ತಾಳ ಎಂಬುದನ್ನು ನೋಡಲಿಕ್ಕೆ ಬೇಕಾಗಿ, ಅದರಲ್ಲಿಯೂ ಕೂಡ ಆ ಒಂದು ಪ್ರಯತ್ನವನ್ನ ಮಾಡಿಯೂ ಕೂಡ ಅವಳು ಸರಿದಾರಿಗೆ ಬರುವುದಿಲ್ಲ ಎಂದು ಕಂಡ್ರೆ ಪವಿತ್ರ ಇಸ್ಲಾಂ ಒಲ್ರಿಬೂಹುನ್ನ ಮೂರನೇ ಹಂತವಾಗಿ ಪವಿತ್ರ ಇಸ್ಲಾಂ ಹೇಳುತ್ತದೆ, ಚಿಕ್ಕಿ ರೀತಿಯಲ್ಲಿ ಒಂದು ಶಿಕ್ಷೆಯನ್ನ ನೀವು ನೀಡಬೇಕು. ಪತ್ನಿಯನ್ನ ಒಂದು ಚಿಕ್ಕ ರೀತಿಯಲ್ಲಿ ಹೊಡೆದು ಸರಿದಾರಿಗೆ ಬರುವಂತ ಒಂದು ಪ್ರಯತ್ನವನ್ನ ಮಾಡಬೇಕು. ಆದರೆ ಅದರಲ್ಲೂ ಕೂಡ ಅವಳು ಸರಿದಾರಿಗೆ ಬರುವುದಿಲ್ಲ ಎಂದು ಕಂಡ್ರೆ ನಂತರ ಅಲ್ಲಾಹುನ ಹೇಳ್ತಾನೆ ವಇನ್ ಖಿಫ್ತುಮ್ ಶಿಕಾಕ ಬೈನಿಹಿಮಾ ಫಬಅಸು ಹಕಮಂ ಮಿನ್ ಅಹ್ಲಿಹಿ ವಹಕಮಂ ಮಿನ್ ಅಹ್ಲಿಹಾ, ಪತ್ನಿಯ ಕುಟುಂಬದಿಂದ ಒಬ್ಬ ಮಧ್ಯವರ್ತಿ, ಪತಿಯ ಕುಟುಂಬದಿಂದ ಒಬ್ಬ ಮಧ್ಯವರ್ತಿ, ಈ ಎರಡು ಮಧ್ಯವರ್ತಿಗಳು ಸೇರಿಕೊಂಡು ಅವರನ್ನ ಸರಿದಾರಿಗೆ ಮಾಡುವಂತ ಒಂದು ಪ್ರಯತ್ನವನ್ನ ನೀವು ಮಾಡಬೇಕು. ಈ ಎಲ್ಲಾ ವಿಧಾನಗಳು ಪ್ರಯತ್ನಗಳು ವಿಫಲವಾದಾಗ ಮಾತ್ರವೇ ಪವಿತ್ರ ಇಸ್ಲಾಂ ತಲಾಕ್ ಹೇಳಲು ಅವಕಾಶ ನೀಡುತ್ತದೆ. ಅಲ್ಲದೆ ಒಂದೇ ಹಂತದಲ್ಲಿ ಕೋಪ ಬಂದಾಗ ಕೆಲವು ಮುಂಗೋಪಿಗಳು ಮಾಡುವಂತ ಅನಾಹುತಕ್ಕೆ ಧರ್ಮ ಇಲ್ಲಿ ಜವಾಬ್ದಾರಿಯಲ್ಲ. ಯಾವುದಾದರೊಂದು ವ್ಯಕ್ತಿಗಳು ಮಾಡುವಂತ ಅನಾಹುತಗಳಿಗೆ ಧರ್ಮ ಒಮ್ಮೆಯೂ ಕೂಡ ಜವಾಬ್ದಾರಿಯಲ್ಲ. ಕೆಲವು ಮುಂಗೋಪಿಗಳು ಹಾಗೆ ಮಾಡುತ್ತಾರೆ. ಮುಂಗೋಪಿಗಳು ಇಲ್ಲಿ ಏನೆಲ್ಲ ಅನಾಹುತನ ಮಾಡ್ತಾರೆ, ಕೆಲವೊಮ್ಮೆ ಟಿವಿಯನ್ನ ಹೊಡೆದುಳಿಸುತ್ತಾರೆ ಕೋಪದಿಂದ, ಕೆಲವೊಮ್ಮೆ ಕೈಯಲ್ಲಿ ಇರುವಂತ ಮೊಬೈಲ್ ಅನ್ನ ಎಸೆಯುತ್ತಾರೆ ಮುಂಗೋಪದಿಂದ. ಏನ್ ಮಾಡ್ಲಿಕ್ಕೆ ಆಗ್ತದೆ? ಈ ರೀತಿಯಲ್ಲಿ ಒಬ್ಬ ಮುಂಗೋಪಿ ಕೋಪದಿಂದ ತನ್ನ ಪತ್ನಿಯನ್ನ ಒಂದೇ ವಚನದಲ್ಲಿ ಒಂದೇ ವಾಕ್ಯದಲ್ಲಿ ನಿನ್ನನ್ನು ನಾನು ಮೂರು ತಲಾಕೆ ಹೇಳಿದ್ದೇನೆ ಎಂದು ಹೇಳಿದರೆ ಆತನು ಮಾಡಿದ ಕ್ರಮ ಸರಿಯಲ್ಲದರೂ ಕೂಡ ಮೂರು ತಲಾಕೆ ಹೇಳಿದರೆ ಆ ತಲಾಕು ಮೂರು ಕೂಡ ಸಂಭವಿಸುತ್ತದೆ. ತಲಾಕೆ ಹೇಳಿದರೆ
ಆ ಕ್ರಮ ಸರಿಯಲ್ಲದರೂ ಕೂಡ ತಲಾಖ್ ಸಂಭವಿಸುವುದಿಲ್ಲ ಎಂದು ಹೇಳುವುದು ಅದೊಂದು ಮೂರ್ಖತನದ ಒಂದು ವಾದ. ಏಕೆಂದರೆ ಮೊಬೈಲ್ ಅನ್ನೇ ಎಸೆಯಬಾರದು. ನಾವೆಲ್ಲರೂ ಹೇಳ್ತೇವೆ ಮೊಬೈಲನ್ನು ಬಿಸಾಡಬಾರದು. ಯಾರಾದರೂ ಬಲವಾಗಿ ಒಂದು ಕಲ್ಲಿಗೆ ಮೊಬೈಲನ್ನು ಬಿಸಾಡಿದರೆ ಮೊಬೈಲ್ ಚೂರು ಚೂರು ಆಗಬಹುದು. ಆದ್ರೂ ಕೂಡ ಮೊಬೈಲ್ ಅನ್ನ ಬಿಸಾಡಿಕೊಂಡು ಮೊಬೈಲ್ ಬಿಸಾಡಬಾರದು. ಆದ್ರಿಂದ ಮೊಬೈಲ್ ಅನ್ನ ಬಿಸಾಡಿಕೊಂಡದ್ದು ಚೂರು ಚೂರಾದರೂ ಕೂಡ ಮೊಬೈಲ್ ಚೂರು ಏನೂ ಆಗಿಲ್ಲ ಅಂತ ಹೇಳುವುದು ಅದೊಂದು ಮೂರ್ಖತನದ ವಿಚಾರ. ಒಬ್ಬನ ತಲೆಯನ್ನ ಕಡಿಯಬಾರದು, ಆದರೆ ಒಬ್ಬನು ಖಡ್ಗದಿಂದ ಒಂದು ಒಬ್ಬನ ತಲೆಯನ್ನ ಕಡಿದರೆ ಎರಡು ತುಂಡಾಗಬಹುದು. ಆದರೆ ತುಂಡಾದರೂ ಕೂಡ ತುಂಡಾಗಿಲ್ಲ ಎಂದು ಹೇಳುವುದಕ್ಕೆ ಅರ್ಥವಿಲ್ಲ. ತುಂಡಾದ ನಂತರವೂ ಕೂಡ ತುಂಡಾಗಿಲ್ಲ ಎಂದು ಹೇಳುವುದಕ್ಕೆ ಅದೊಂದು ಮೂರ್ಖತನದ ವಿಚಾರ. ಅದೇ ರೀತಿ ಮೂರು ತಲಾಖಿ ಒಮ್ಮೆಲೆ ಹೇಳಬಾರದು, ಆದರೆ ಮೂರು ತಲಾಖಿ ಹೇಳಿದರೆ ಅದು ಮೂರು ಕೂಡ ಸಂಭವಿಸುತ್ತದೆ. ಸಂಭವಿಸಿದ ನಂತರ ಅದು ಸಂಭವಿಸಿಲ್ಲ ಎಂದು ಹೇಳುವುದೊಂದು ಮೂರ್ಖತನದ ವಿಚಾರ. ಪವಿತ್ರ ಇಸ್ಲಾಮಿನಲ್ಲಿ ಇದಕ್ಕೆ ಹಲವಾರು ಪುರಾವೆಗಳು. ಇಸ್ಲಾಂನಲ್ಲಿ ಕೆಲವರು ಹೇಳುತ್ತಾರೆ ಒಮ್ಮೆಲೆ ಮೂರು ತಲಾಖೆ ಹೇಳುವಂತ ವಿಚಾರ ಪವಿತ್ರ ಇಸ್ಲಾಮಿನಲ್ಲಿ ಇಲ್ಲ. ಪವಿತ್ರ ಇಸ್ಲಾಮಿನಲ್ಲಿ ಅಂತ ಒಂದು ವಿಚಾರವಿಲ್ಲ. ನೀ ನೋಡಿ, ಮೊದಲನೇದಾಗಿ ಇಮಾಮ್ ಬದ್ರುದ್ದೀನ್ ಅಲ್ ಐನಿ ರಹಮತುಲ್ಲಾಹಿ ಅಲೈಹಿರವರು ಒಮ್ಮೆಲೆ ಒಂದೇ ವಚನದಲ್ಲಿ ನಿನ್ನನ್ನು ನಾನು ಮೂರು ತಲಾಖೆ ಹೇಳಿದೆ ಅಥವಾ ಒಂದೇ ಸ್ಥಳದಲ್ಲಿ ಕೂತುಕೊಂಡು ನಿನ್ನನ್ನು ನಾನು ತಲಾಖೆ ಹೇಳಿದ್ದೇನೆ, ನಿನ್ನನ್ನು ನಾನು ತಲಾಖೆ ಹೇಳಿದ್ದೇನೆ, ನಿನ್ನನ್ನು ನಾನು ತಲಾಖೆ ಹೇಳಿದ್ದೇನೆ ಎಂದು ಮೂರು ಸಲ ಆವರ್ತಿಸಿಕೊಂಡು ತಲಾಖೆ ಹೇಳಿದರೆ ಅದು ಮೂರಾಗುತ್ತದೆ. ಇಲ್ಲಿ ಯಾರಿಗೂ ಕೂಡ ತರ್ಕವಿಲ್ಲ. ಮಹಾನುಭಾವರಾದ ಇಮಾಮ್ ಬದ್ರುದ್ದೀನ್ ಅಲೈನಿ ರಹಮತುಲ್ಲಾಹಿ ಅಲೈಹಿರವರು ಹಿಜರಿ 855 ನಿಧನರಾದಂತ ಇಮಾಮ್ ಬದ್ರುದ್ದೀನ್ ಅಲೈನಿ ಪವಿತ್ರ ಇಸ್ಲಾಮಿನ ಪ್ರಾಮಾಣಿಕ ಗ್ರಂಥಗಳಲ್ಲಿ ಒಂದು ಅಮ್ದತುಲ್ ಕಾರಿಯಲ್ಲಿ ಮಹಾನುಭಾವರು ಹೇಳುತ್ತಾರೆ ವಮದ್ಹಬು ಜಮಾಹಿರುಲ್ ಉಲಮಾ ಮಿನ ತಾಬಿಯಿನ ವಮನ್ ಬಅದಹುಂ ಪವಿತ್ರ ಇಸ್ಲಾಮಿನ ವಿದ್ವಾಂಸರಿಂದ ಜುಮ್ಹೂರ್ ತಾಬಿಗಳಿಂದ ಜುಮ್ಹೂರ್ ಅಥವಾ ಬಹುತೇಕ ವಿದ್ವಾಂಸರ ಮದ್ಹಬುಗಳು ವಮನ್ ಬಅದಹುಂ ಅವರ ನಂತರದವರ ಮದ್ಹಬುಗಳು ಮಿನ್ಹುಂ ಅಲ್ ಔಜಾಯಿಯು ಆ ಪೈಕಿ ಇಮಾಮ್ ಔಜಾಯಿ ಸೇರಿದ್ದಾರೆ ವನ್ನಹಯಿಯು ಇಮಾಮ್ ನಹಯಿ ಸೇರಿದ್ದಾರೆ ವಸೌರಿಯು ಇಮಾಮ್ ಸುಫಿಯಾನು ಸೌರಿ ಸೇರಿದ್ದಾರೆ ವಅಬು ಹನೀಫತ ವಅಸ್ಹಾಬು ಅಬೂ ಹನೀಫ ರಲಿಯಲ್ಲಾಹು ಅನ್ಹುರವರು ಮಾತ್ರವಲ್ಲ ಅವರ ಅಸ್ಹಾಬುಗಳು ಅವರ ಅನುಯಾಯಿಗಳು ಶಿಷ್ಯಂದಿರು ಕೂಡ ವಮಾಲಿಕುನ್ನು ಅಸ್ಹಾಬು ಇಮಾಮ್ ಮಾಲಿಕ್ ಮತ್ತು ಅವರ ಅಸ್ಹಾಬುಗಳು ವಶಾಫಿಯು ಅಸ್ಹಾಬು ಇಮಾಮ್ ಶಾಫಿ ಮತ್ತು ಅವರ ಅನುಯಾಯಿಗಳು ವಅಹ್ಮದು ವಅಸ್ಹಾಬು ಇಮಾಮ್ ಅಹ್ಮದ್ ಬಿನ್ ಹಂಬಲ್ ಮತ್ತು ಅವರ ಅನುಯಾಯಿಗಳು ವಇಸ್ಹಾಕ್ ಇಸ್ಹಾಕ್ ಬಿನ್ ರಾಹವೈ ರಲಿಯಲ್ಲಾಹು ಅನ್ಹುರವರು ವಅಬು ಸೌರಿನ್ ಅಬು ಸೌರ್ ರಲಿಯಲ್ಲಾಹು ಅನ್ಹುರವರು ವಅಬು ಉಬೈದ್ ವಆಖರುನ ಕಸೀರೂನ್ ಇನ್ನಿತರ ವಿದ್ವಾಂಸರು ಅಲಾ ಅನ್ನ ಮನ್ ತಲ್ಲಕ ಇಮ್ರಅತಹು ಸಲಾಸನ್ ವಕಯ್ನ ಮೂರು ತಲಾಖನ್ನು ಒಮ್ಮೆಲೆ ಹೇಳಿದರೆ ಅದು ಮೂರು ಕೂಡ ನಡೆಯುತ್ತದೆ, ಮೂರು ತಲಾಖು ಕೂಡ ಹೋಗುತ್ತದೆ ಎಂಬ ಅಭಿಪ್ರಾಯದವರಾಗಿದ್ದಾರೆ. ನಾಲ್ಕು ಮದ್ಹಬಿನ ಅಬು ಹನೀಫತ ವಾಸ್ಹಾಬು ಮಾಲಿಕ್ ವಾಸ್ಹಾಬು ಅಹ್ಮದ್ ವಾಸ್ಹಾಬು ವಶಾಫಿ ವಾಸ್ಹಾಬು ಈ ನಾಲ್ಕು ಮದ್ಹಬಿನ ಇಮಾಮರುಗಳು ಅವರ ಅನುಯಾಯಿಗಳು ಕೂಡ. ಅಂದ್ರೆ ನಾಲ್ಕು ಮದ್ಹಬಿನಲ್ಲಿ ಇತ್ತಿಫಾಕ್ ತರ್ಕವಿಲ್ಲದಂತೆ ಸ್ಥಿರಪಟ್ಟ ಕಾರ್ಯವಾಗಿದೆ. ಒಬ್ಬನೇ ಒಬ್ಬನು ತನ್ನ ಪತ್ನಿಯನ್ನ ಒಂದೇ ವಚನದಲ್ಲಿ ಮೂರು ತಲಾಖೆ ಹೇಳಿದರೆ ಅದು ನಡೆಯುತ್ತದೆ. ನಂತರ ಅವರು ಹೇಳುತ್ತಾರೆ ವಕಾಲು ವಿದ್ವಾಂಸರು ಹೇಳಿದ್ದಾರೆ ಮನ್ ಖಾಲಫ ಫೀಹಿ ಯಾರಾದರೂ ಕೂಡ ಇದಕ್ಕೆ ವಿರುದ್ಧವಾದ ಒಂದು ವಾದವನ್ನ ಮಂಡಿಸಿದರೆ ಅಥವಾ ಮೂರು ತಲಾಖ್ ಹೇಳಿದರೆ ಅದು ಒಂದೇ ಆಗಿ ಪರಿಗಣಿಸುತ್ತದೆ ಎಂಬ ವಿಚಿತ್ರವಾದಂತಹ ವಾದವನ್ನು ಯಾರಾದರೂ ಮಂಡಿಸುವುದಾದರೆ ಮುಖಾಲಿಫುನ್ ಲಿ ಅಹ್ಲಿ ಸುನ್ನಾ ಅವನು ಅಹ್ಲಿ ಸುನ್ನತ್ ವಲ್ ಜಮಾಅತ್ನ ವಿರೋಧಿಯಾಗಿದ್ದಾನೆ, ಅವನು ಅಹ್ಲಿ ಸುನ್ನತ್ ವಲ್ ಜಮಾಅತ್ನ ವಿರೋಧಿಯಾಗಿದ್ದಾನೆ.
ಈ ವಿಚಿತ್ರವಾದಂತ ವಾದವನ್ನು ಜೈ ಜಗತ್ತಿನಲ್ಲಿ ಮಂಡಿಸಿದವರು ಯಾರು? ಇಮಾಮ್ ಬದ್ರುದ್ದೀನ್ ಲೈನ್ ಇರಲಿಲ್ಲ. ಅವನರು ಹೇಳುತ್ತಾರೆ, ಇಂಥ ಒಂದು ವಿಚಿತ್ರವಾದಂತ ವಾದವನ್ನ ಈ ಜಗತ್ತಿನಲ್ಲಿ ಮಂಡಿಸಿದ್ದು ಅದು ನೂತನವಾದಿಗಳಾಗಿದ್ದಾರೆ. ಕೆಲವು ಮಂದಿ ಜನರು ಅಂದ್ರೆ ಲಾ ಯುಲ್ತಫತು ಇಲೈಹಿ, ಅವರಿಗೆ ಈ ಪವಿತ್ರ ಇಸ್ಲಾಮಿನಲ್ಲಿ ಯಾವುದೇ ಪರಿಗಣನೆ ಇಲ್ಲ, ಅವರ ಮಾತಿಗೆ ಯಾವುದೇ ಬೆಲೆ ಇಲ್ಲ, ಮಾತಿಗೆ ಯಾವುದೇ ಬೆಲೆ ಇಲ್ಲದಂತ ಕೆಲವು ವ್ಯಕ್ತಿಗಳು ಮಂಡಿಸಿದಂತ ವಾದವಾಗಿದೆ. ಅರ್ಥಾತ್ ಈ ಜಗತ್ತಿನಲ್ಲಿ ಇಂಥ ಒಂದು ವಿಚಿತ್ರವಾದ ಒಂದು ವಾದವನ್ನ ಮಂಡಿಸಿದ್ದು ಇಬ್ನು ತೀಮಿಯ ಎಂಬ ವ್ಯಕ್ತಿಯಾಗಿದ್ದಾರೆ. ಅವರನ್ನ ಸೂಚಿಸಿಕೊಂಡು ಇಮಾಮ್ ಬದ್ರುದ್ದೀನ್ ಐನಿ ರಹಮತುಲ್ಲಾಹಿ ಅಲೈಹಿ ಹೇಳುತ್ತಾರೆ, ಅದು ಹೇಳಿದ ಇಬ್ನು ತೀಮಿಯರ ಬಗ್ಗೆ, ಇಬ್ನು ತೀಮಿಯರ ಬಗ್ಗೆ ಮಾತ್ರವಲ್ಲ, ಇಬ್ನು ತೀಮಿಯರ ಬಗ್ಗೆ ಈ ಕಾರ್ಯದ ಬಗ್ಗೆ ತಫ್ಸೀರು ಸಾವಿಯಲ್ಲಿ ಕಾಣಬಹುದು. ಇದಾ ಕಾಲ ಲಹ ಅಂತಿ ತಾಲಿಕುನ್ ಸಲಾಸ, ಒಬ್ಬ ಗಂಡನಾದವನು ತನ್ನ ಪತ್ನಿಯೊಂದಿಗೆ ನಿನ್ನನ್ನು ಮೂರು ತಲಾಖ್ ನಾನು ಹೇಳಿದ್ದೇನೆ ಎಂದು ಹೇಳಿದರೆ, ಅವಿಲ್ ಬತ್ತ ಅಥವಾ ತೊಲ್ಲಕ್ತುಕಿ ಅಲ್ಬತ್ತ, ನೀನು ನಿನ್ನನ್ನು ನಾನು ಅಲ್ಬತ್ತ ತಲಾಖಿ ಹೇಳಿದ್ದೇನೆ ಎಂದು ಹೇಳಿದರೆ ಮೂರು ತಲಾಕ್ ಸಂಭವಿಸುತ್ತದೆ. ಇಮಾಮ್ ಸಾವಿರವರು ಹೇಳುತ್ತಾರೆ, ಇದು ಇಜ್ಮಾ ಇರುವಂತ ವಿಚಾರ, ಇದರಲ್ಲಿ ತರ್ಕವಿಲ್ಲ, ಭಿನ್ನಾಭಿಪ್ರಾಯ ಇಲ್ಲ, ಎಲ್ಲರೂ ಕೂಡ ಒಪ್ಪಿದಂತ ವಿಚಾರ. ವಹಾದಾ ಹುವಲ್ ಮುಜ್ಮಾವಲಿ. ನಂತರ ಅವರು ಹೇಳುತ್ತಾರೆ, ವಅಮ್ಮಲ್ ಕೌಲು ಬಿ ಅನ್ನ ತಲಾಕ ಸಲಾಸ ಫಿ ಮರ್ರತಿನ್ ವಾಹಿದತಿನ್ ಲಾ ಯಕೌ ಇಲ್ಲಾ ತಲ್ಕತನ್, ಮೂರು ತಲಾಕಿ ಹೇಳಿದರೆ ಕೇವಲ ಒಂದೇ ಒಂದು ತಲಾಕ್ ಆಗುತ್ತದೆ ಎಂಬ ವಾದ, ಫಲಂ ಯುರಫ್ ಅಂತ ವಾದ ಈ ಜಗತ್ತಿನಲ್ಲಿ ತಿಳಿಯಲ್ಪಟ್ಟಿಲ್ಲ. ಇಲ್ಲಾ ಲಿಬಿನಿ ತೀಮಿಯಾ, ಇಬಿನಿ ತೀಮಿಯಾ ಎಂಬ ವ್ಯಕ್ತಿ ಅವರಾಗಿದ್ದಾರೆ ಜಗತ್ತಿನಲ್ಲಿ ಇಂಥ ಒಂದು ವಿಚಿತ್ರವಾದ ವಾದವನ್ನ ಮಂಡಿಸಿದ್ದು. ವಕದ್ ರದ್ದ ಅಲೈಹಿ ಅಯ್ಯಮ್ಮತು ಮದ್ಹಬಿಹಿ, ಈ ಇಬಿನಿ ತೀಮಿಯರವರು ಅಂಬಲಿ ಮದಹಬರಾಗಿ ಸೇರಿದವರಾದರೂ ಕೂಡ ಅವರು ಅಂಬಲಿ ಮದಹಬನ ತೀರ್ಮಾನವನ್ನ ಒಪ್ಪಿಕೊಳ್ಳದೆ ಅಂಗೀಕರಿಸದೆ ಜಗತ್ತಿನಲ್ಲಿ ಒಂದು ವಿನೂತನವಾದ ವಿಚಿತ್ರವಾದ ಒಂದು ವಾದವನ್ನ ಮಂಡಿಸಿದ್ದಾರೆ. ಹತ್ತ ಕಾಲಲ್ ಉಲಮಾ, ಎಲ್ಲಿಯವರೆಗೆಂದರೆ ಇಂತಹ ಒಂದು ವಿಚಿತ್ರವಾದ ಒಂದು ವಾದವನ್ನ ಇಬ್ನು ತೀಮಿಯಾ ಎಂಬ ವ್ಯಕ್ತಿ ಜಗತ್ತಿನಲ್ಲಿ ಪ್ರಪ್ರಥಮವಾಗಿ ಮಂಡಿಸಿದ ಕಾರಣದಿಂದ ಉಲಮಾಗಳು ಪ್ರಖ್ಯಾಪಿಸಿದ್ದಾರೆ, ಈ ಇಬ್ನು ತೀಮಿಯಾ ಸ್ವಂತ ಪಥಭ್ರಷ್ಟರಾದವರು, ಇನ್ನಿತರ ಜನರನ್ನ ಪಥಭ್ರಷ್ಟಗೊಳಿಸುವವರು ಆಗಿದ್ದಾರೆ, ಅವರು ಲಾಲ್ಯಮುದಿಲ್ಲಾಗಿದ್ದಾರೆ ಎಂದು ಇಮಾಮ್ ಸಾವಿ ರಹಮತುಲ್ಲಾಹಿ ಅಲೈಹಿ ರವರು ತಫ್ಸೀರು ಸಾವಿನಲ್ಲಿ ಹೇಳಿದ್ದಾಗೆ ನಮಗೆ ಕಾಣಬಹುದು. ಆದ್ದರಿಂದ ಈ ಇಬ್ನು ತೀಮಿಯಾರನ್ನ ಸೂಚಿಸಿಕೊಂಡು ಬದ್ರುದ್ದೀನ್ ಐನಿ ರಹಮತುಲ್ಲಾಹಿ ಅಲೈಹಿ ಅವರು ಹೇಳುತ್ತಾರೆ, ಮಾತಿಗೆ ಬೆಲೆ ಇಲ್ಲದಂತ ಕೆಲವೊಂದು ವ್ಯಕ್ತಿಗಳು ಉಂಟು ಮಾಡಿದಂತ ಒಂದು ವಾದವಾಗಿದೆ. ಅವರು ಅಹ್ಲು ಸುನ್ನತಿ ವಲ್ ಜಮಾಅತಿನಿಂದ ಬೇರ್ಪಟ್ಟು ಹೋಗಿದ್ದಾರೆ. ಅಲ್ಲತಿ ಲಾ ಯಜೂಸು ಅಲೈಹಿಮ್ ತವಾತು ಅಲಾ ತಹ್ರೀಫಿಲ್ ಕಿತಾಬಿ ವಸುನ್ನಾ, ಪವಿತ್ರ ಇಸ್ಲಾಮಿನ ಪವಿತ್ರ ಗ್ರಂಥವಾದ ಪ್ರಮಾಣ ಗ್ರಂಥವಾದಂತ ಪವಿತ್ರ ಕುರ್ಆನ್ ಮತ್ತು ಪ್ರವಾದಿ ವಚನ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಹದೀಸುಗಳಿಗೆ ವಿರುದ್ಧವಾಗಿ ಈ ಒಂದು ವಿಚಿತ್ರವಾದಂತ ವಿನೂತನವಾದ ವಾದವನ್ನು ಮಂಡಿಸಿದಂತ ಇಬ್ನು ತೀಮಿಯರ ವಾದವನ್ನು ಅಂಗೀಕರಿಸಲು ಸಾಧ್ಯವಿಲ್ಲ ಎಂಬುದಾಗಿ ಬಹುಮಾನ್ಯರಾದ ಇಮಾಮ್ ನೂರುದ್ದೀನ್ ಐನಿ ಬದ್ರುದ್ದೀನ್ ಐನಿ ರಹಮತುಲ್ಲಾಹಿ ಅಲೈಹಿ ರವರು ತನ್ನ ಉಮ್ದತುಲ್ ಕಾರಿಯಲ್ಲಿ ಉಲ್ಲೇಖಿಸಿದ್ದನ್ನು ನಮಗೆ ಕಾಣಬಹುದು. ಇದೊಂದು ಕೇವಲ ಉಮ್ದತುಲ್ ಕಾರಿ ಮಾತ್ರವಲ್ಲ, ಇದೊಂದು ಕೇವಲ ಉಮ್ದತುಲ್ ಕಾರಿ ಮಾತ್ರವಲ್ಲ, ಹಲವಾರು ಗ್ರಂಥಗಳಲ್ಲಿ ಇದು ಸಹೀಹುಲ್ ಬುಖಾರಿಯ ಇನ್ನೊಂದು ವ್ಯಾಖ್ಯಾನ ಗ್ರಂಥ ಇರ್ಷಾದು ಸ್ವಾರಿ. ಆ ಇರ್ಷಾದು ಸ್ವಾರಿಯಲ್ಲಿ ಕಾಣಬಹುದು ಈ ವಾದ ಅಥವಾ ಮೂರು ತಲಾಕ್ ಹೇಳಿದರೆ ಒಂದೇ ಒಂದು ತಲಾಕ್ ಸಂಭವಿಸುತ್ತದೆ ಎಂಬ ವಾದ, ಅದು ಶಿಯಾಗಳ ವಾದವಾಗಿದೆ. ವಕಾಲ ಶಿಯಾ ವಬಾಲು ಅಹ್ಲಿಲ್ಲಾಹ್,
ಶಿಯಾಗಳ ವಾದವಾಗಿದೆ. ಸಾಮಾನ್ಯವಾಗಿ ಇಲ್ಲಿ ಸುನ್ನಿಗಳನ್ನ ಸುನ್ನತಿಯ ಮಾತನ್ನ ಅಂಗೀಕರಿಸುವ ಜನರ ಬಗ್ಗೆ ಕೆಲವೊಂದು ನೂತನವಾದಿಗಳು ಹೇಳ್ತಾರೆ, ಅವರು ಶಿಯಾಗಳು, ಶಿಯಾಗಳ ಆಚಾರ ವಿಚಾರಗಳನ್ನ ಪಾಲಿಸಿಕೊಂಡು ಬರುವವರು ಅಂತ. ನಿಜವಾಗಿ ಇಲ್ಲಿ ಮೂರು ತಲಾಖೆ ಹೇಳಿದರೆ ಅದು ಒಂದೇ ತಲಾಖಾಗಿ ಪರಿಗಣಿಸುತ್ತದೆ ಎಂಬ ವಾದವನ್ನ ಜಗತ್ತಿನಲ್ಲಿ ಹೇಳಿದವರು ಶಿಯಾಗಳು. ಆ ಶಿಯಾಗಳು ತಂದಂತ ವಾದವನ್ನ ಜಗತ್ತಿನಲ್ಲಿ ಪ್ರಪ್ರಥಮವಾಗಿ ಮಂಡಿಸಿದ್ದು ಇಬ್ನು ತೈಮಿಯಾ. ಆ ಇಬ್ನು ತೈಮಿಯರ ವಾದವನ್ನಾಗಿದೆ ಇಲ್ಲಿ ಕೆಲವು ಮಂದಿಗಳು ಈಗಲೂ ಕೂಡ ಅದರ ಹಿಂದೆ ಜೋತು ಬಿದ್ದದ್ದು. ಆದ್ದರಿಂದಲೇ ಇದು ಪವಿತ್ರ ಇಸ್ಲಾಮಿನ ಪ್ರಮಾಣಗಳಾದ ಕುರ್ಆನಿಗೆ ವಿರುದ್ಧ, ಹದೀಸುಗಳಿಗೆ ವಿರುದ್ಧ. ಇಮಾಮ್ ಕಸ್ತಲ್ಲಾನಿ ರವರ ಇರ್ಷಾದು ಸಾರಿ ಅದರ ಒಂಬತ್ತನೇ ಭಾಗ ಪುಟ 239. ಪವಿತ್ರ ಇಸ್ಲಾಮಿನ ಪ್ರಮಾಣಗಳಾದ ಕುರ್ಆನಿಗೆ ವಿರುದ್ಧವಾಗಿದೆ ಈ ವಾದ, ಹದೀಸಿಗೆ ವಿರುದ್ಧವಾಗಿದೆ ಈ ವಾದ, ಅದೇ ರೀತಿ ಇಜ್ಮಾಗೆ ವಿರುದ್ಧ, ಕಿಯಾಸಿಗೆ ವಿರುದ್ಧ. ಪವಿತ್ರ ಇಸ್ಲಾಮಿನ ನಾಲ್ಕು ಪ್ರಮಾಣಗಳಿಗೂ ಕೂಡ ವಿರುದ್ಧವಾದಂತ ವಾದವಾಗಿದೆ. ಈ ಮೂರು ತಲಾಖೆ ಹೇಳಿದರೂ ಕೂಡ ಅದು ಒಂದೇ ಆಗಿ ಪರಿಗಣಿಸಲಾಗುತ್ತದೆ ಎಂಬ ವಾದ ಪವಿತ್ರ ಇಸ್ಲಾಮಿನ ನಾಲ್ಕು ಪ್ರಮಾಣಗಳಿಗೆ ವಿರುದ್ಧವಾಗಿದೆ. ಪವಿತ್ರ ಕುರ್ಆನಿನಲ್ಲಿ ಅಲ್ಲಾಹನು ಹೇಳುತ್ತಾನೆ, ಅತ್ತಲಾಕು ಮರ್ರತಾನಿ ಫಇಮ್ಸಾಕುಂ ಬಿಮಾರೂಫಿನ್ ಔ ತಸ್ರೀಹುಂ ಬಿಇಹ್ಸಾನ್ ವಲಾ ಯಹಿಲ್ಲು ಲಕುಂ ಅನ್ ತಖುದು ಮಿಮ್ಮಾ ಆತೈತುಮೂಹುನ್ನ شيئا الا ان يخافا الا يقيم حدود الله فان خفتم الا يقيم حدود الله فلا جناح عليهما فيما افتدت به تلك حدود الله فلا تعتدوها ومن يتعد حدود الله فاولئك هم الظالمون اي ಕಾರ್ಯವನ್ನ ತಲಾಖನ ವಿಚಾರವನ್ನ ಸೂರತುಲ್ ಬಕರಾ, ಸೂರತುಲ್ ಬಕರಾ 228ನೇ ಸೂಕ್ತದಿಂದ ಅದರ ನಂತರವಿರುವ ಒಂದು 5-6 ಸೂಕ್ತಗಳಲ್ಲಿ ತಲಾಖನ ಕುರಿತು ವಿವರಿಸಿದ್ದನ್ನು ನಮಗೆ ಕಾಣಬಹುದು. ಅದರಲ್ಲಿ ಅಲ್ಲಾಹನು ಸೂರಾ ಅಲ್ ಬಕರಾದ 231ನೇ ಸೂಕ್ತದಲ್ಲಿ ಅಲ್ಲಾಹನು ಹೇಳುತ್ತಾನೆ, ವೈದಾ ತಲ್ಲಕ್ತು ಮುನ್ನಿಸಾ فبلغن اجلهن فامسكوهن بمعروف او سرحوهن بمعروف ولا تمسكوهن ضرارا لتعتدوا ومن يفعل ذلك فقد ظلم نفسه ولا تتخذوا ايات الله هزوا واذكروا نعمه الله عليكم ಪವಿತ್ರ ಕುರ್ಆನ್ ಈ ಒಂದು ಕಾರ್ಯವನ್ನ ತಲಾಖನ್ನ ಸೂರಾ ಬಕರದ 228ನೇ ಸೂಕ್ತದಿಂದ ಸುಮಾರು 237ನೇ ಸೂಕ್ತಗಳವರೆಗೆ ತಲಾಖನ ಕುರಿತು ಅಲ್ಲಾಹನು ವಿವರಿಸಿದ್ದಾಗಿ ನಮಗೆ ಕಾಣಬಹುದು. ಇಲ್ಲಿ ಇನ್ಶಾಅಲ್ಲಾ ನಾನು ಅತ್ತಲಾಖು ಮರ್ರತಾನಿ ಎಂಬ ವಚನದ ಕುರಿತು ಇನ್ಶಾಅಲ್ಲಾ ನನ್ನ ಭಾಷಣದ ಕೊನೆಯಲ್ಲಿ ನಾನು ವಿವರಿಸಲಿಕ್ಕೆ ಉದ್ದೇಶಿಸಿದ್ದೇನೆ. ಇಲ್ಲಿ ಮುಖ್ಯ ವಿಚಾರವೇನೆಂದರೆ, ನಾನು ಈಗಾಗಲೇ ಹೇಳಿದ್ದೇನೆ, ಪವಿತ್ರ ಕುರ್ಆನಿಗೆ ವಿರುದ್ಧವಾಗಿದೆ. ಮೂರು ತಲಾಖೆ ಹೇಳಿದರೆ ಒಮ್ಮೆಲೇ ಮೂರು ತಲಾಖು ಹೋಗುವುದಿಲ್ಲ, ಒಂದೇ ಒಂದು ತಲಾಖಾಗಿ ಪರಿಗಣಿಸಲಾಗುತ್ತದೆ ಎಂಬ ವಾದ ಅದು ಪವಿತ್ರ ಕುರ್ಆನಿಗೆ ವಿರುದ್ಧ. ಏಕೆಂದರೆ ಕುರ್ಆನಿನಲ್ಲಿ ಅಲ್ಲಾಹುವನ್ನು ಹೇಳುತ್ತಾನೆ, ಲಾ ತದ್ರಿ ಲಅಲ್ಲಾಹ ಯುಹ್ದಿಸು ಬಅದ ಧಾಲಿಕ ಅಮ್ರ. ಸೂರತ್ತು ತಲಾಖಿನ 1ನೇ ಸೂಕ್ತದಲ್ಲಿ ಕಾಣಬಹುದು. ಯಾ ಅಯ್ಯುಹನ್ ನಬಿಯು ಇದಾ ತಲ್ಲಕ್ತುಮ್ ನಿಸಾ ಫತಲ್ಲಿಕೂಹುನ್ನ ಲಿಇದ್ದತಿಹಿನ್ನ ಎಂಬ ಸೂಕ್ತದ ಕೊನೆಯಲ್ಲಿ ಲಾ ತದ್ರಿ ಲಅಲ್ಲಾಹ ಯುಹ್ದಿಸು ಬಅದ ಧಾಲಿಕ ಅಮ್ರ. ಅಲ್ಲಾಹನು ಹೇಳುವುದು ನಮಗೆ ಕಾಣಬಹುದು, ನೀವು ಒಮ್ಮೆಲೆ ಮೂರು ತಲಾಖೆ ಹೇಳಿದರೆ ಕೆಲವೊಮ್ಮೆ ಅದರ ಬಳಿಕ ನಿಮಗೆ ಖೇದ ಉಂಟಾಗಲಿಕ್ಕೆ ಸಾಧ್ಯವಿದೆ. ಆ ಪತ್ನಿಯೊಂದಿಗೆ ನಿಮಗೆ ಸ್ನೇಹ ಉಂಟಾಗಲಿಕ್ಕೆ ಸಾಧ್ಯವಿದೆ, ಪ್ರೀತಿ ಉಂಟಾಗಲಿಕ್ಕೆ ಸಾಧ್ಯವಿದೆ. ಆದರೆ ಮೂರು ತಲಾಖೆ ಹೇಳಿದರೆ ಅವಳನ್ನು ಪುನಃ ಮರಳಿ ತನ್ನ ಪತ್ನಿಯಾಗಿ ಸ್ವೀಕರಿಸಲು ಸಾಧ್ಯವಿಲ್ಲ. ಆದ್ದರಿಂದ ನೀವು ಒಮ್ಮೆಲೆ ಮೂರು ತಲಾಖೆ ಹೇಳಿದರೆ ದುಃಖಿಸಬೇಕಾದಂತಹ ಸಂದರ್ಭ ಒದಗಿ ಬರಬಹುದು.
ലാ തദരി ലഅല്ലല്ലാഹ യുഹദിസു ബഅദ ദാലിക അംറ ഇലി ഒമ്മലെ മൂറു തലാഖ് ഹേളിദരെ ಅದು ಮೂರಾಗಿ ಪರಿಗಣಿಸುವುದಲ್ಲ ಕೇವಲ ಒಂದೇ ಒಂದು ತಲಾಕಾಗಿ ಪರಿಗಣಿಸುವುದಾದರೆ ಲಾ ತದ್ರಿ ಲಅಲ್ಲಾಹ ಲಾ ತದ್ರಿ ಲಅಲ್ಲಾಹ ಯುದಿಸು ಬಾದ ದಾಲಿಕ ಅಮ್ರ ಎಂಬ ವಚನಕ್ಕೆ ಯಾವುದೇ ಅರ್ಥವಿರುವುದಿಲ್ಲ ಏಕೆಂದರೆ ಅವನಿಗೆ ದುಃಖ ಉಂಟಾಗಿದೆ ಮರಧ್ಯಾಯ ಒಂದು ಅಧ್ಯಾಯವನ್ನು ಇಮಾಮ್ ಬುಖಾರಿ ಸಹೀಹುಲ್ ಬುಖಾರಿಯಲ್ಲಿ ಕೊಟ್ಟಿದ್ದಾರೆ ಏ ಸಾಮಾನ್ಯವಾಗಿ ನಾವು ಯಾವುದಾದರೊಂದು ಹದೀಸನ್ನ ಉಲ್ಲೇಖಿಸುವಾಗ ಕೆಲವೊಂದು ನೂತನವಾದಿಗಳು ಅದರ ಬಗ್ಗೆ ಅದು ದುರ್ಬಲ ಅದು ಇನ್ನಿತರ ಹಾಗೆ ಹೀಗೆ ಅಂತ ಹೇಳುವಂತ ಒಂದು ವಿಚಾರವಿದೆ ಆದರೆ ಇದು ಸಹೀಹುಲ್ ಬುಖಾರಿಯಲ್ಲಿ ಒಂದು ಅಧ್ಯಾಯವನ್ನೇ ಕಾಣಬಹುದು ಬಾಬು ಮನ್ ಅಜಾಜ ತಲಾಕ ಸಲಾ ಒಮ್ಮೆಲೆ ಮೂರು ತಲಾಕ್ ಹೇಳುವಂತ ಅದು ಧರ್ಮಸಮ್ಮತ ಎಂದು ವಿವರಿಸುವ ಅಧ್ಯಾಯ ಅದರಲ್ಲಿ ಅದರ ಒಂದನೇ ಹದೀಸ್ ಆಗಿ ಇಮಾಮ್ ಬುಖಾರಿ ಕೊಟ್ಟದ್ದು ವೈಮಿರ್ ಅಜಲಾನಿ ರಲಿಯಲ್ಲಾಹುವರ ಒಂದು ಘಟನೆ ವೈಮಿರ್ ಅಜಲಾನಿ ಎಂಬವರು ತನ್ನ ಪತ್ನಿಯೊಂದಿಗೆ ವಿರಸ ಉಂಟಾಗಿ ಅಥವಾ ಬೇರೊಂದು ಕಾರಣಕ್ಕೆ ಬೇಕಾಗಿ